ಸ್ನೇಹಿತರೆ, ಎಲ್ರಿಗೂ ಸುಸ್ವಾಗತ. ಇಂದಿನ ಸಂಜೆಯ ಕಾರ್ಯಕ್ರಮಕ್ಕೆ ಶೂನ್ಯ ವಲಯ ಅಥವಾ ಎಂಪ್ಟಿ ಸ್ಪೇಸ್, ಎಂಪ್ಟಿ ಸ್ಪೇಸ್ ಗೆ ಸುಸ್ವಾಗತ. ಹೊಸಬರು ಕೆಲವರು ಇರೋದ್ರಿಂದ ಎಂಪ್ಟಿ ಸ್ಪೇಸ್ ಅಂದ್ರೆ ಏನು ಅಂತ ಕೇಳಬಹುದು. ಎಂಪ್ಟಿ ಸ್ಪೇಸ್ ಅಂದ್ರೆ ತಾಯಿಯ ಗರ್ಭದಲ್ಲಿ ಎಂಪ್ಟಿ ಸ್ಪೇಸ್ ತಾನೆ ಏನಾದ್ರು ಒಂದು ಕ್ರಿಯೇಟ್ ಆಗುತ್ತೆ. ಆತರ ಇದು ಒಂದು ಎಂಪ್ಟಿ ಸ್ಪೇಸ್, ಇಲ್ಲೂ ಏನೋ ಒಂದು ಕ್ರಿಯೇಟ್ ಆಗುತ್ತೆ. ಎಟ್ ದಿ ಎಂಡ್ ಆಫ್ ದಿ ಡೇ ಸಮ್ ನ್ಯೂ ಥಾಟ್ ವಿಲ್ ಕ್ರಿಯೇಟ್. ಶೂನ್ಯ ವಲಯ, ಶೂನ್ಯ ಅಂದ್ರೆ ಯಾವುದು? ಮಾನಸಿಕವಾಗಿಯೂ ಶೂನ್ಯವಾಗಬೇಕು, ಭಾವನಾತ್ಮಕ ಎಲ್ಲ ರೀತಿಯ ಶೂನ್ಯಗಳು ಅಪ್ಲೈ ಆಗ್ತದೆ. ಶೂನ್ಯ ವಲಯ ಇದು ಶರಣ ಸಾಹಿತ್ಯದಲ್ಲಿ ದೊಡ್ಡ ಒಂದು ಬೆಲೆ ಇದೆ ಶೂನ್ಯಕ್ಕೆ. ಶೂನ್ಯ ಅಂದ್ರೆ ನಥಿಂಗ್ ಅಲ್ಲ, ಶೂನ್ಯ ಅಂದ್ರೆ ಎವ್ರಿಥಿಂಗ್. ನನ್ನ ಮೊದಲ ಪುಸ್ತಕ ಝೀರೋ ಟು ಹೀರೋ, ಶೂನ್ಯದಿಂದ ಸಾಧನೆ ಎಡೆಗೆ ಅಂತ ಇದೆ. ಹಾಗಾಗಿ ಈ ಶೂನ್ಯ ಬಹಳ ಮುಖ್ಯ. ಯಾವಾಗ ನಾವು ನಮ್ಮ ಮನಸ್ಸನ್ನು ಶೂನ್ಯ ಮಾಡ್ಕೊಳ್ತಾ ಹೋಗ್ತೀವೋ, ನಮ್ಮ ಮಾನಸಿಕ ವಿಕಾಸ ಎಲ್ಲ ರೀತಿಯ ವಿಕಾಸಗಳು ಆಗ್ತಾ ಹೋಗ್ತದೆ. ಹೊಸ ಆಲೋಚನೆಗಳನ್ನು ನಾವು ಸ್ವಾಗತಿಸ್ತೀವಿ. ಹಳೆಯದನ್ನ ಬಿಡ್ತಾ ಹೋದ್ರೆ ಹೊಸ ಬರುತ್ತೆ. ಬರೀ ಹಳೆ ನಂಬಿಕೆಗಳನ್ನೇ ಇಟ್ಕೊಂಡು ಎಳೆದಾಡ್ತಾ ಇದ್ದೀವಿಲ್ಲ. ಹಾಗಾಗಿ 20ಕ್ಕೂ ಹೆಚ್ಚು ವರ್ಷಗಳಿಂದ ನಾನು ಈ ಶೂನ್ಯ ವಲಯ ನಡೆಸ್ಕೊಂಡಿದ್ದೀನಿ. ನಾನು ಮೂಲ ಇಂಜಿನಿಯರು, ನನ್ನ ಶ್ರೀಮತಿಯವರು ಆರ್ಕಿಟೆಕ್ಟ್, ಪಿರಮಿಡ್ ವ್ಯಾಲಿ ಅಂತ ತಾವೆಲ್ಲ ಕೇಳಿರ್ಬೋದು, ಅದರ ಇಂಜಿನಿಯರ್ಸ್ ಆರ್ಕಿಟೆಕ್ಟ್. ಹೀಗಾಗಿ ನನ್ನ ವೃತ್ತಿ ಮತ್ತು ಪ್ರವೃತ್ತಿ ಎರಡನ್ನೂ ಸಮಾನವಾಗಿ ರೂಪಿಸ್ಕೊಂಡು ಹೋಗಿದ್ದೀನಿ. ರಾಜಕೀಯ ಈಗ 10 ವರ್ಷದಿಂದ ನಾನು ಪಿರಮಿಡ್ ಪಾರ್ಟಿ ಆಫ್ ಇಂಡಿಯಾ ಇಂದ ಬ್ಯಾಂಗ್ಳೂರ್ ಸೆಂಟ್ರಲ್ ಇಂದ ನಿಂತಿದ್ದೆ. ಈಗ ಬಸವಗುಡಿ 2013 ಅಸೆಂಬ್ಲಿಗೂ ಕೂಡ ನಿಂತಿದ್ದೆ, ಪಿರಮಿಡ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ. ಈಗ ಅದರ ಅಧ್ಯಕ್ಷ ಕೂಡ ಆಗಿದ್ದೀನಿ. 10 ಕ್ಷೇತ್ರಗಳಲ್ಲಿ ಈ ಅಸೆಂಬ್ಲಿಯಲ್ಲಿ ನಿಂತಿದ್ರು. ಸುಮಾರು 7,000 ಮತಗಳು ನಮ್ಮ ಪಾರ್ಟಿಗೆ ಬಂದಿದ್ದಾವೆ. ಇದು ನಮ್ಮ ಒಂದು ಬ್ರೀಫ್ ಹಿಸ್ಟ್ರಿ. ಎವ್ರಿ ಸ್ಯಾಟರ್ಡೇ ವಿ ಮೀಟ್ ಹಿಯರ್. ಗೀತಾ ಕ್ಲಾಸ್ ಇರ್ಬೋದು, ಇಲ್ಲ ಈ ತರದ ಯಾವುದೋ ಸಾಮಾಜಿಕ ಸಮಸ್ಯೆ ಇರ್ಬೋದು, ಆಧ್ಯಾತ್ಮಿಕತೆ ಇರ್ಬೋದು, ಮನೋವಿಜ್ಞಾನ ಇರ್ಬೋದು. ಈ ನಮ್ಮ ವೇದಿಕೆಗೆ ಯಾರು ಬಂದಿಲ್ಲ ಕೇಳಿ? ಎಲ್ಲ ಬಂದಿದ್ದಾರೆ. ಪರಿಸರ ತಜ್ಞರಿಂದ ಹಿಡಿದು ಫಿಲ್ಮ್ ಆಕ್ಟರ್ಗಳಿಂದ ಹಿಡಿದು ಎಲ್ಲ. ಹಾಗಾಗಿ ಇದು ಒಂದು ಓಪನ್ ಸ್ಪೇಸ್, ಎಂಪ್ಟಿ ಸ್ಪೇಸ್. ವೆಲ್ಕಮ್ ಅಗೇನ್. ನಮ್ ಜೊತೆ ಇಬ್ರು ಬಹಳ ಮುಖ್ಯವಾದ ವ್ಯಕ್ತಿಗಳಿದ್ದಾರೆ. ಶ್ರೀಯುತ ಲಿಂಗೇಗೌಡರು, ನಿಮ್ಮ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಲಿಂಗೇಗೌಡರು ಮುಂತಹ ಒಂದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ನಲ್ಲಿ ಅವರು ಇನ್ಸ್ಪೆಕ್ಟರ್ ಆಗಿದ್ದರು. ಡಿ ಕೆ ರವಿ ಅವರ ಕೇಸ್ನಲ್ಲಿ ಅವರಿಗೆ ಸ್ವಲ್ಪ ಸರ್ಕಾರದ ಜೊತೆ ಏನೋ ಒಂದು ವ್ಯತ್ಯಾಸಗಳು ಬಂದು ಅವರು ಅದರಲ್ಲಿ ರಿಸೈನ್ ಮಾಡಿ ರಾಜಕೀಯ ಸೇರಿ ಈಗ ಮುನ್ನಡೀತಾ ಇದ್ದಾರೆ ಅಂತ ಇದ್ದಲ್ಲ. ಹಾಗಾಗಿ ಲಿಂಗೇಗೌಡರು ಮದ್ದೂರು ಕ್ಷೇತ್ರದಿಂದ ಸ್ವರಾಜ್ ಇಂಡಿಯಾ ಅಭಿಯಾನ, ತಾವೆಲ್ಲ ಕೇಳಿದ್ರ ಸ್ವರಾಜ್ ಇಂಡಿಯಾ ಅಭಿಯಾನ, ಸ್ವರಾಜ್ ಇಂಡಿಯಾ ಅಭಿಯಾನ ಯೋಗೇಂದ್ರ ಯಾದವ್ ಮತ್ತೆ ಪುಟ್ಟಣ್ಣಯ್ಯ ಅವರು, ದೇವಲೂರು ಮಹಾದೇವ್ ಅವರು, ಇದರ ಎಲ್ಲ ಹಿರಿಯರ ಒಂದು ಆಶೀರ್ವಾದ ಇದೆ. ಮದ್ದೂರು ಕ್ಷೇತ್ರದಲ್ಲಿ ನಿಂತಿದ್ರು. ನಾನು ಕೂಡ ಒಂದು ಹೋಗಿದ್ದೆ ಅವರ ಸಹಕಾರ, ಅವರ ನಮ್ಮ ಕೈಲಾದಷ್ಟು ಸಹಕಾರ ಮಾಡಿದೀವಿ. ಅವರು ಹೊಸ ಆಲೋಚನೆಗಳನ್ನು ಇಟ್ಕೊಂಡಿದ್ದಾರೆ. ನಮ್ಮ ರಾಮಯ್ಯವರು, ಅವರು ಸ್ವಾಗತ. ಅವರು ಮೂಲತಃ ಒಬ್ಬ ಸಾಹಸಿಗರು ಅಂತ ಹೇಳಿ ನನ್ನ ಝೀರೋ ಟು ಹೀರೋಗೆ ಅವರೊಬ್ಬ ಮಾದರಿ. ಒಬ್ಬ ವ್ಯಕ್ತಿ ಅತ್ಯಂತ ಕಡು ಬಡತನದಿಂದ ಮೇಲೆ ಬಂದು ತನ್ನನ್ನು ತಾನು ತೊಡಗಿಸ್ಕೊಂಡು ತನ್ನ ಸುತ್ತ 4 ದಿನ ಬೆಳೆಸ್ಕೊಂಡು ಅವರು ವಾಹನ ಚಾಲಕರಾಗಿದ್ದರು ಮುಂಚೆ, ನನಗೆ ಗೊತ್ತು. ಈಗ ಒಂದು ಪಾಲಿ ಹೌಸ್ ಇಟ್ಕೊಂಡು ಒಂದು ಪ್ರಗತಿಪರ ರೈತರಾಗಿ ಕನ್ವರ್ಟ್ ಆಗಿದ್ದಾರೆ. ಐ ಥಿಂಕ್ ಹೀ ಈಸ್ ಅ ಟ್ರೂ ಹೀರೋ ಫಾರ್ ಮೀ ಆ್ಯಂಡ್ ಎನ್ ಎಕ್ಸಾಂಪಲ್ ಫಾರ್ ಅದರ್ಸ್. ಓಕೆ, ಗಿವ್ ಅ ಬಿಗ್ ಹ್ಯಾಂಡ್ ಟು ಹಿಮ್.
ಇನ್ನೊಂದು, ನಾನು ಸಾರ್ವಜನಿಕವಾಗಿ ಇಷ್ಟು ಬೇಗ ನಾವು ಅದೊಂದು ಮಾಡಲ್ಲ. ವಿಜಯ್ತವ್ರು ಏನಾದ್ರು ಹೇಳಿದಾರ ನ್ಯೂಸ್ ಲೀಕ್ ಆಗಿದೆ? ನಾವು ಪ್ರತಿ ವರ್ಷ ಝೀರೋ ಟು ಹೀರೋ ಅಂತ ಅವಾರ್ಡ್ಗಳನ್ನ ನಾವು ಕೊಡ್ತೀವಿ. ಅಂದ್ರೆ ನನ್ನ ಪುಸ್ತಕ ಫೇಮಸ್ ಆದ್ಮೇಲೆ ಝೀರೋ ಟು ಹೀರೋ ಅವಾರ್ಡ್ಸ್ ಮೂರು ಜನಕ್ಕೆ ಕೊಡ್ತಾ ಇದ್ವಿ. 15, 16, 17 ಎಲ್ಲ ಕ್ಷೇತ್ರ, ಚಲನಚಿತ್ರ ಕ್ಷೇತ್ರದಿಂದ ಹಿಡಿದು ನಾಟಕ ಕ್ಷೇತ್ರ, ಸಾಹಿತ್ಯ, ಎಜುಕೇಷನ್, ಬಹಳ ಯಾರೂ ಗುರುತಿಸೇ ಇಲ್ಲ ಅಂತವ್ರನ್ನ. ಈಗ ನಾನು 2009 ಇಷ್ಟು ಬೇಗ ಏನನ್ನ ಎಸಿತಿ ಇರಲಿಲ್ಲ. ಆದ್ರೂ ಲಾಸ್ಟ್ ಇಯರ್ ಫಿಕ್ಸ್ ಆಗಿದೆ ಆಕ್ಚುಲಿ, ಬಟ್ ಅದು ಅದೋ ಒಂದು ವಿಷಯಕ್ಕೆ ಪೋಸ್ಟ್ಪೋನ್ ಆಗಿದೆ. 2019 ಮಾರ್ಚ್ ತಿಂಗಳಲ್ಲಿ ಝೀರೋ ಟು ಹೀರೋ ಪ್ರಶಸ್ತಿನ ರಾಮಾಯಣವರೆಗೆ ನಾನು ಕೊಡೋದು. ಯಾಕಂದ್ರೆ ಇದು ಏನ್ ನಾವೇ ಲಾಬಿ ಮಾಡಿಲ್ಲ, ನನಗೆ ಒಂದಿರೋದು ಫೋನ್ ಮಾಡಿಲ್ಲ. ಲಾಬಿನೆಸ್ ನಮ್ಗೆ ಸರ್ ನವಮಾತ ಟ್ರಸ್ಟ್ ಅಂತ ನಮ್ಮ ತಂದೆ ಕೆಂಚೇಗೌಡರು ಅಂತ ಅವ್ರ ಹೆಸರಲ್ಲಿ ನಾನು ಮಾಡೋದು 20 ವರ್ಷದಿಂದ ನಮ್ಮ ಮದ್ದೂರು. ಯಾವ ನಾವು ಇದೊಂದು ನಮ್ಮ ಬ್ಯಾಕ್ ಗ್ರೌಂಡು ಕೂಡ ಸಿಂಪಲ್ ಸರಳವಾಗಿ ಮಧ್ಯಮ ವರ್ಗದಿಂದ ಬಂದು, ಹಾಗಾಗಿ ಏನು ನಮ್ಮನ್ನು ನಾವು ಅರಿಯುವ ಹಬ್ಬಹಬ್ಬಿಯಲ್ಲಿ 30 ವರ್ಷಗಳ ಕಾಲ ಹೇಳ್ತಾ ಇದ್ದೀನಿ ಪ್ರಶಾಂತಿ, ನಾನು ಹೇಳ್ತಾ ಇದ್ದೆ ನನ್ನ ಜರ್ನಿ 30 ಇಯರ್ಸಪ್ಪ. ಅದನ್ನೆಲ್ಲ ಕತೆ ನೀವು ಈಗ ಪ್ರೇಮ್ ಕುಮಾರ್ 50 ವಯಸ್ಸಿನಲ್ಲಿ ಏನು ಅಂತ ನೋಡ್ತಾ ಇದ್ದೀರಾ, ಆದ್ರೆ 20-20 ರಲ್ಲಿ ಏನಾಗಿದ್ರು, ಎಷ್ಟೊಂದು ಪ್ರಾಬ್ಲಮ್ಸ್ಗಳಿತ್ತು ಅವರಿಗೆ, ಎಷ್ಟು ಜನಗಳ ರಿಜೆಕ್ಷನ್ಸ್, ರಿಡಿಕ್ಯೂಲ್ಸ್, ಅವಮಾನಗಳು ಎಲ್ಲ ಮೀರಿ ನಾವು ಬರಬೇಕಾಗ್ತದೆ ಅವಮಾನಗಳ ಈಗ. ಸೊ ಹಾಗಾಗಿ ಇದು ಒಂದು ವೇದಿಕೆ, ಈ ತರದ ವೇದಿಕೆ ಯಾವುದೋ ಒಂದು ಸುಮ್ಮನೆ ಟೈಮ್ ಪಾಸ್ ವೇದಿಕೆ ಅಂತೂ ದೇವರಾಣೆ ಅಲ್ಲ. ಓಕೆ, ಈಗ ಒಂದು ಗಂಟೆ ಆದ್ಮೇಲೆ ನಿಮ್ಗೆ ಏನೋ ಒಂದು ಮನುಷ್ಯ ಜೋಶ್ ಬಂದು ವಾಪಸ್ ಹೋಗ್ಬೇಕು. ಸಮಾಜಕ್ಕೆ ಆಗಲಿ, ನಮ್ಮ ಸಂಸಾರನೇ ಆಗಲಿ, ಸಮಾಜನೇ ಆಗಲಿ, ದೇಶಕ್ಕೆ ಆಗಲಿ ಏನೋ ಮಾಡೋಣ. ಎಸ್, ಲೆಟ್ ಅಸ್ ಡೂ ಇಟ್. ಹಾಗಾಗಿ ಈಗ ಚುನಾವಣೆ ಸಮಯದಲ್ಲಿ ಮತ್ತೆ ಲೋಕಸಭಾ ಇದರಿಂದ ಬರ್ತಾ ಇದೆ, ಯುಪಿ ಎಲೆಕ್ಷನ್ಗಿಂತ ಶುರುವಾಯಿತು. ಈ ಒಂದು ದೊಡ್ಡ ಆಲೋಚನೆ ಏನಂದ್ರೆ, ತುಂಬಾ ಅಬ್ಯೂಸ್ ಆಗ್ತಾ ಇರೋದು ಅಂದ್ರೆ ರೈತರ ಸಾಲ ಮನ್ನಾ, ಫ್ಯಾನ್ ವೇವ್ ಲೋನ್, ಲೋನ್ ವೇವರ್. ಇದೇನಾಗಿದೆ ಅಂದ್ರೆ, ಎಲ್ಲೋ ಇದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಎಲ್ಲ ಕನ್ವರ್ಟ್ ಆಗ್ತಾ ಇದೆ ಅಂತ. ವೋಟ್ ತಗೊಳಕ್ ಮುಂಚೆ ತುಂಬಾ ಮಾತಾಡ್ತಾರೆ, ಆಮೇಲೆ ಯುಪಿ ಕೂಡ ಅದು ಪೂರ್ಣ ಪ್ರಮಾಣದಲ್ಲಿ 62,000 ಕೋಟಿಗಳು ಏನು ಅವರು ಪ್ರಾಮಿಸ್ ಮಾಡಿದ್ರು ಅದನ್ನ ಅವರು ಇಂಪ್ಲಿಮೆಂಟ್ ಮಾಡಕ್ ಆಗಿಲ್ಲ ಇನ್ನು ಅಂತ ಇರ್ತಲ್ಲ. ಇಟ್ ಇಸ್ ನಾಟ್ ದಟ್ ಈಸಿ ಟು ಇಂಪ್ಲಿಮೆಂಟ್ ದಟ್ ಕೈಂಡ್ ಆಫ್ ಬಿಗ್ ಅಮೌಂಟ್. ಸೊ ಆ ಒಂದು ಹಿನ್ನೆಲೆಯಲ್ಲಿ ಸಾಲ ಮನ್ನಾ ಅಂದ್ರೆ, ನಾವೆಲ್ಲ ಹಳ್ಳಿಯಿಂದ ಬಂದವರೇ, ನಮ್ಮ ತಂದೆ ತಾತ ಅವರೆಲ್ಲ ಹಳ್ಳಿಯವರೇ, ಹಳ್ಳಿಯ ಸಮಸ್ಯೆ ಗೊತ್ತಿದೆ. ಅವರು ಕೂಡ ಹಳ್ಳಿಯ ಬ್ಯಾಗ್ರೌಂಡ್ ಅವರೇ, ಅದಕ್ಕೆ ನಾವು ಕರೆಸಿರೋದು. ಇಲ್ಲಾಂದ್ರೆ ನಾವು ಸಿಟಿಲಿ ಬೆಳೆದಿರೋ ಕಡೆ ಸಿಟಿಯವ್ರಿಗೆ ಏನ್ ಗೊತ್ತಿರುತ್ತೆ, ಮೂಲಂಗಿ ಮರದಲ್ಲಿ ಬೆಳುತ್ತೆ, ನೆಲ್ಲಿಕಾಯಿ ಎಲ್ಲಿ ಬೀಳುತ್ತೆ, ಕ್ಯಾರೆಟ್ ಎಲ್ಲಿ ಬೀಳುತ್ತೆ ಅಂತ ಹೇಳ್ಬೋದು, ಕ್ಯಾರೆಟ್ ಮರದಲ್ಲಿ ಬೀಳುತ್ತೆ ಅಂತ ಹೇಳ್ತಾರೆ ನಮ್ಮ ಹುಡುಗರುಗಳು. ಹಾಗಾಗಿ ಇದು ಬಹಳ ಸೂಕ್ಷ್ಮವಾಗಿ ನಾವು ಮಾಡಬೇಕಾಗುತ್ತೆ. ಈ ಸಾಲ ಮನ್ನಾ ವಿಷಯದಲ್ಲಿ ಒಂದು ಟೆಕ್ನಿಕಲ್ ಪಾಯಿಂಟ್, ಒಂದು ಫೈನಾನ್ಷಿಯಲ್, ಇನ್ನೊಂದು ಭಾವನಾತ್ಮಕ, ಇನ್ನೊಂದು ಎಲ್ಲೋ ಸೋಷಿಯಲ್ ಸ್ಟಿಗ್ಮಾ ಇದೆ. ಈ ತರ ಏನೋ ಒಂದು ಲೋನ್ ವೇವರ್ ಮಾಡ್ತಾರೆ ಅಂದರೆ ಸಾಲ ತಗೊಳ್ಳೋದಿಲ್ಲ. ಯಾಕೆ ನಾನು ಈ ಒಂದು ನ್ಯೂನತೆಗಳಿಂದ ಶುರು ಮಾಡ್ತಾ ಇದ್ದೀನಿ ಅಂದ್ರೆ, ಫಸ್ಟ್ ಆಫ್ ಆಲ್ ಲೋನ್ ಕೊಡ್ತಿರಲ್ಲ, ಆ ಲೋನ್ ಕೊಟ್ಟಾಗ ಅದು ಎಲ್ಲೋ ಒಂದು ರೈತರಿಗೆ ಇವಾಗ ಮೆಸೇಜ್ ಹೋಗ್ತಾ ಇರೋದು, ಇದು ಮನ್ನಾ ಆಗುತ್ತೆ ಅನ್ನೋ ಒಂದು ಆಲೋಚನೆಗಳಿಗೆ ಬಂದ್ಬಿಡಿದಾರೆ. ಆಮೇಲೆ ಆತ್ಮಹತ್ಯೆಗೂ ಲೋನ್ಗೂ ಬಹಳ ಲಿಂಕ್ ಕೊಡ್ತಾರೆ. ಎಷ್ಟೋ ವಿಷಯಗಳಲ್ಲಿ ನಮ್ಮ ಲಿಂಗೇಗೌಡರು ಹೇಳ್ತಾರೆ, ಸತ್ಯಕ್ಕೆ ದೂರವಾಗಿರೋ ಕೆಲವು ಸೂಸೈಡ್ಗಳು ಆಗಿರ್ತಾರೆ, ಅದನ್ನ ಇದಕ್ಕೂ ಹೇಳಿ ಅವನು ಯಾವ್ದೋ ವ್ಯಸನೀಯ ಆಗಿರ್ತಾನೆ. ಇದೆಲ್ಲ ನಿಜಗಳು, ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಾಗ್ತದೆ ಒಂದು ಓಪನ್ ಫೋರಂ ಅಲ್ಲಿ. ಇದರೆಲ್ಲದರ ಹಿನ್ನೆಲೆಯಲ್ಲಿ ಸಾಲ ಮನ್ನಾ ಕುಮಾರಸ್ವಾಮಿ ಅವರು ಪಾಪ 15 ದಿವಸ ತಲೆ ಕೆಡಿಸ್ಕೊಂಡು ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ಎಕ್ಸ್ಪ್ಯಾಂಡ್ ಮಾಡಕ್ ಆಗಿಲ್ಲ ಅವರಿಗೆ, ಎಷ್ಟೊಂದು ಟೆನ್ಷನ್ ಇದೆ. ಯಡಿಯೂರಪ್ಪನವರು ಹಿಂದಿನೇ ನಿಂತಿದ್ದಾರೆ, ಕಚೇರಿಯಲ್ಲಿ ಮಾಡಿಲ್ಲ. ಒಂದು 24 ಅವರ್ಸ್ ಇವರು ಹೋಗಿ ನೆಗೋಷಿಯೇಟ್ ಮಾಡ್ತಾರೆ ರಾಹುಲ್ ಗಾಂಧಿ ಫೈನ್ ಎವ್ರಿಥಿಂಗ್, ಬಟ್ ಸಾಲ ಮನ್ನಾ ಮಾಡೋದ್ರಿಂದ ಎಲ್ಲ ಸಮಸ್ಯೆ ಉತ್ತರವೇ? ಅಥವಾ ಸಾಲ ಮನ್ನಾ ಮಾಡಿದ ತಕ್ಷಣನೇ ರೈತ ಮೇಲ್ ಬಂದ್ಬಿಡ್ತಾನ? ಇದು ಪ್ರಶ್ನೆ. ಒಂದು ಲೆಟರ್ ಕಿಕ್
ಕಿಕ್ ದ ಬಾಲ್ ಅಂತಲ್ಲ, ಲೆಟರ್ ಮುಂದಕ್ಕೆ ಅದನ್ನ ಒಂದು ಫುಟ್ಬಾಲ್ ಮ್ಯಾಚ್ ಅಲ್ಲಿ ಈ ವಿಷಯದ ಬಗ್ಗೆ ಸ್ಟಾರ್ಟ್ ಮಾಡೋದಾದ್ರೆ ನಿಂಗೆ ನೋಡು ಕೇಳ್ತೀನಿ ನಾನು. ಅವರು ಹಂತ ಹಂತವಾಗಿ ಇಲ್ಲಿ ಕೂತಿರ ಎಲ್ಲರೂ ಬಂದು ಭಾಗವಹಿಸೋರು, ಇದು ಒಂದು ಓಪನ್ ಫೋರಮ್. ಸರ್, ಸಾಲ ಮನ್ನಾ ಅದರ ಸಾಧ್ಯತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನು ಒಬ್ಬ ರೈತರ ಮಗನೇ. ಜೊತೆ ಇನ್ನೊಂದು ವಿಚಾರ ಎಂದ್ರೆ, ಸಾಲ ಮನ್ನಾ ಅನ್ನುವಾಗ ರೈತರ ಆತ್ಮಹತ್ಯೆಗಳು ಕೂಡ ಕಣ್ಣೆದುರುಗಡೆ ಬರ್ತವೆ. ಸಾಲ ಮನ್ನಾ ಇವತ್ತಿಗೆ ನನಗನ್ಸೋದು, ಒಬ್ಬ ರೈತರ ಮಗನಾಗಿ ಸಾಲ ಮನ್ನಾ ಈಗ ಆಗ್ಬೇಕು. ಆದ್ರೆ ಸಾಲ ಮನ್ನಾದಿಂದಾನೆ ಮಾತ್ರದಿಂದಾನೆ ರೈತರ ಸಮಸ್ಯೆ ಬಗೆಹರಿತಾವ ಅಂದ್ರೆ ಇಲ್ಲ. ಯಾಕೆ ರೈತರ ಸಾಲ ಮನ್ನಾ ಇವತ್ತಿನ ಲೆಕ್ಕಾಚಾರದಲ್ಲಿ ಆಲೋಚನೆ ಮಾಡಿದಾಗ ಆಗ್ಬೇಕಂದ್ರೆ, ಇದುವರೆಗೂ ನಮ್ಮನ್ನು ಆಳ್ಕೊಂಡು ಬಂದಿರುವಂತಹ ಸರ್ಕಾರಗಳು ಮಾಡಿರುವಂತಹ ನೀತಿ ನಿರ್ಧಾರಗಳೇನಿದ್ದಾವೆ, ಅವು ರೈತನಿಗೆ ಏನು ಮಾಡಬೇಕಾಗಿದೆ, ನೀನು ಏನ್ ಮಾಡಬೇಕಿತ್ತು ಅನ್ನೋದನ್ನ ಹೇಳ್ಕೊಡದೇನೆ ರೈತನನ್ನ ದಿಕ್ಕು ತಪ್ಪಿಸಿ ರೈತನಿಗೆ ತಾನು ಬೆಳೆದಂತ ಬೆಳೆಗೆ ಸರಿಯಾದಂತಹ ಬೆಲೆ ಮತ್ತೆ ರೈತನ ಬದುಕಿಗೆ ಸರಿಯಾದಂತಹ ಒಂದು ಗೌರವಯುತವಾದಂತಹ ಒಂದು ಬದುಕು ನಿನ್ನದು, ಹಾಗಾಗಿ ನಾವೆಲ್ಲ ನಿನಗೆ ಕೃತಜ್ಞರಾಗಿದ್ದೀವಿ ಎನ್ನುವಂತಹ ಭಾವವನ್ನ ರೈತರಿಗೆ ತುಂಬಲಿಲ್ಲವಾಗಿರೋದ್ರಿಂದ ಸರ್ಕಾರ ಅದರ ಹೊಣೆಗಾರಿಕೆಯನ್ನು ಒತ್ಕೊಳ್ಬೇಕು. ಮೊದಲನೇ ಹಂತದಲ್ಲಿ ರೈತರ ಸಾಲ ಮನ್ನಾ ಆಗ್ಬೇಕು. ಆದ್ರೆ ಎಷ್ಟು ಸಲ ರೈತರ ಸಾಲ ಮನ್ನಾ ಮಾಡುದು? ರಾಜಕಾರಣಿಗಳು ನಿಜವಾದ ರೀತಿಯಲ್ಲಿ ರೈತರ ಸಾಲ ಮನ್ನಾ ಮಾಡಿ ರೈತನ ಬದುಕನ್ನ ಮತ್ತೆ ಔನ್ನತ್ಯಕ್ಕೇರಿಸುವಂತ ಆಲೋಚನೆಯಲ್ಲಿದ್ದಾರ, ಅಥವಾ ಇದರ ರಾಜಕಾರಣದ ಒಂದು ದಾಳ ಆಗಿ ಮಾಡಿಕೊಂಡು ತಾವು ಏನು ಅಧಿಕಾರ ಹಿಡಿದು ತಮ್ಮ ಸ್ವಾರ್ಥವನ್ನ ಸಾಧಿಸಿಕೊಳ್ಳಕ್ ಹೊರಟಿದ್ದಾರ ಅನ್ನುವಂಥ ಪ್ರಶ್ನೆಗಳು ಕೂಡ ಮುನ್ನೆಲೆಗೆ ಬರಬೇಕು. ಈ ಸಂದರ್ಭದಲ್ಲಿ ಹಲವಾರು ವಿಚಾರಗಳಿದ್ದಾವೆ. ರೈತ ಇವತ್ತು ಸಮಸ್ಯೆಗಳಿರೋದಕ್ಕೆ ಹಲವಾರು ಸಮಸ್ಯೆಗಳಿದ್ದಾವೆ. ಮೊದಲನೇದಾಗಿ, ಸಮಾಜ ಮಣ್ಣಲ್ಲಿ ಕೆಲಸ ಮಾಡುವಂತ ಅವನಿಗೆ ಮತ್ತೆ ಮಣ್ಣಲ್ಲಿ ಕೆಲಸ ಮಾಡುವಂತ ವೃತ್ತಿ ಗೌರವಯುತವಾದದ್ದಲ್ಲ, ಕಚೇರಿನಲ್ಲಿ ಕೂತ್ಕೊಂಡು ಕೆಲಸ ಮಾಡುವ ವೃತ್ತಿ ಗೌರವಯುತವಾದದ್ದು ಅಂತ ಬಿಂಬಿಸುವಂತ ಶಿಕ್ಷಣವನ್ನ ಕೊಟ್ಟಿದ್ದು ಸರ್ಕಾರನೇ. ಅದರ ಹೊಣೆಗಾರಿಕೆ ಬರಬೇಕು. ಇವತ್ತು ಎಂತ ಪರಿಸ್ಥಿತಿ ಬಂದಿದೆ, ರೈತನ ಮಗ ಅಂದ್ರೆ ವ್ಯವಸಾಯ ಮಾಡ್ತಾನೆ ಅಂದ್ರೆ ಅವನಿಗೆ ಹೆಣ್ಣು ಕೊಡುವುದಿಲ್ಲ ಅನ್ನುವಂತ ಮಟ್ಟಿಗೆ ಸಮಾಜ ಬಂದು ತಲುಪಿದೆ. ಸೊ ಸಾಲ ಮನ್ನಾ ಇವತ್ತು ಆಗ್ಬೇಕು ಅನ್ನುವಂತ ವಿಚಾರ ಎತ್ಕೊಂಡಾಗ ಇವೆಲ್ಲ ಪ್ರಶ್ನೆಗಳನ್ನ ನಾವು ಮುಂದಿಟ್ಟುಕೊಂಡು ಅದನ್ನ ವಿಚೇದನ ಮಾಡ್ತಾ ಡಿಸ್ಕಷನ್ ಮಾಡ್ಕೊಂಡು ನೋಡಿದ್ರೆ ಮಾತ್ರ ನಾವು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋಕೆ ಸಾಧ್ಯ ಇರಬಹುದು. ಆಗ್ಬೇಕಾಗಿರುವಂತಹ ಕೆಲಸಗಳು ಬೇಕಾದಷ್ಟು ಇದಾವೆ. ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಸಮಾಜ, ಸರ್ಕಾರ ಎಲ್ಲವೂ, ನಾನು ಬದುಕ್ತಾ ಇರೋದು ರೈತ ಬೆಳೆದಿರುವಂತ ಆಹಾರದಿಂದ. ನನಗೆಲ್ಲದಕ್ಕಿಂತ ಮುಖ್ಯವಾಗಿ ರೈತನಿಗೆ ನಾನು ಕೃತಜ್ಞನಾಗಿರ್ಬೇಕು ಅನ್ನೋ ಭಾವನೆ ಮೊದಲಿಗೆ ಬರಬೇಕು. ಇದು ಆಗ ರೈತ ಮಾತ್ರ ಚೆನ್ನಾಗಿರ್ತಾನೆ ಅಂತಲ್ಲ, ಸಮಾಜ ಕೂಡ ಚೆನ್ನಾಗಿರೋದಕ್ಕೆ ಸಾಧ್ಯ ಆಗುವಂತದ್ದು. ಆ ಆಲೋಚನೆಗಳು ಸಮಾಜದಲ್ಲಿ ಶುರು ಆಗ್ತವೆ. ರೈತ ಯಾಕೆ ಸಾಲ ಮಾಡ್ಕೊಂಡ ಅನ್ನೋ ಪ್ರಶ್ನೆಯಿಂದ ಶುರು ಮಾಡಬೇಕಾಗ್ತದೆ. ಒಂದು ಸಮಸ್ಯೆ ಮೊದಲಿಗೆ, ರೈತ ಯಾಕೆ ಸಾಲ ಮಾಡ್ಕೊಳ್ತಾ ಇದ್ದಾನೆ ಅಂತಂದ್ರೆ, ತಾನೇನು ಖರ್ಚು ಮಾಡ್ತಾ ಇದ್ದಾನೆ ಅದು ಭತ್ತ ಬೆಳಿಬಹುದು, ರಾಗಿ ಬೆಳಿಬಹುದು, ಕಬ್ಬು ಬೆಳಿಬಹುದು, ಅವನು 108 ಬೆಳೆಗಳು, ಸಾವಿರಾರು ಬೆಳೆ ಬೆಳಿತಾನೆ. ಅದರಲ್ಲಿ ಅವನು ಬೆಳೀತಾ ಇರುವಂತ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಜೊತೆಗೆ ಒಂದು ಕಡೆ ಜಗತ್ತು ಜಗಮಗಿಸುವ ಬೆಳಕಲ್ಲಿ ಇದೆ, ಇನ್ನೊಂದು ಕಡೆ ತಾನು ಅಂಧಕಾರದಲ್ಲಿದ್ದೀನಿ ಅನ್ನೋ ಭಾವನೆ ಅವನು ಶುರುವಾಗಿದೆ. ಒಬ್ಬ ವಿಮಾನದಲ್ಲಿ ಓಡಾಡ್ತಾ ಇದ್ದಾನೆ, ತನಗೆ ಎತ್ತಿನ ಗಾಡಿನಲ್ಲಿ ಓಡಾಡೋಕ್ಕಾಗದಿರುವಂತಹ ಸ್ಥಿತಿ ಇನ್ನು ಬಹುತೇಕ ಒಂದು 20-25% ರೈತರುಗಳಿಗೆ ಏಕಕಾಲದಲ್ಲಿದೆ. ನಾವು 2018 ಕಾಲಘಟ್ಟ ತಗೊಂಡ್ರು ಕೂಡ ಭಾರತದ ಸುಮಾರು ಶೇಕಡ 50%ಕ್ಕಿಂತ ಹೆಚ್ಚು ಭಾಗ ಅನುಕೂಲಕರವಾದಂತಹ ಸ್ಥಿತಿನಲ್ಲೇ ಇದ್ದಾರೆ. 50%ಕ್ಕಿಂತ ಹೆಚ್ಚು ಭಾಗ ಬಹಳ ಕಷ್ಟಕರವಾದಂತಹ ಕಾಲಘಟ್ಟದಲ್ಲೇ ಕಷ್ಟದಲ್ಲೇ ಇದ್ದಾರೆ. ಹಾಗಾಗಿ ನಾನು ಕಷ್ಟ ಬೀಳ್ತಾ ಇದ್ದು ನಿಜವಾದ ರೀತಿಯಲ್ಲಿ ಕಬ್ಬಿನ ಗದ್ದೆನಲ್ಲಿ ಕೆಲಸ ಮಾಡಿದ್ರೆ ಸರ್, ನಿಮ್ಗೆ ಗೊತ್ತಿರುತ್ತೆ ರೈತರಾಗಿರೋದ್ರಿಂದ ನಾನು ರೈತರ ಮಗಾಗಿ ನಾನು ನನ್ನ ಸುಮಾರು 25ನೇ ವಯಸ್ಸಿನ ತನಕ ನಾನು ಕೆಲಸ ಮಾಡಿದ್ದೀನಿ, ಈಗ ಮತ್ತೆ ಮಾಡ್ತಾ ಇದ್ದೀನಿ. ಬಹಳ ಕಷ್ಟ ಇದೆ, ಬಿಸಿಲು ಮೇಲ್ಗಡೆ
ಅಲ್ಲಿ ಕೆಲಸ ಮಾಡ್ಬೇಕು, ಕಬ್ಬು ಗದ್ದೆ ಒಳಗಡೆ ನುಗ್ಗಿ ಕೆಲಸ ಮಾಡ್ಬೇಕು ಅಂತಂದ್ರೆ ಆ ಕಬ್ಬನ ಗರಿ ಕೈ ಕುಯ್ತಾ ಇರುತ್ತೆ, ಮೈ ಕುಯ್ತಾ ಇರುತ್ತೆ. ರಣಬಿಸಿಲಲ್ಲಿ ಕೆಲಸ ಮಾಡ್ಬೇಕು ಅಂದ್ರೆ ಅವನ ಸಂಕಟ ಹೇಳುತ್ತಿರೋದು, ಜೊತೆಗೆ ಬೇರೆ ಯಾವುದೋ ಬಾರ್ನಲ್ಲಿ ಇರುವಂತವರು, ಬೇರೆ ಇನ್ಯಾವುದೋ ಕೆಲಸ ಕಾರ್ಯ ಮಾಡಿಕೊಂಡು ನಗರಗಳಲ್ಲಿ ಇರುವಂತ ಜನ ಚೆನ್ನಾಗಿ ಕೆಂಪಗೆ ಬರ್ತಾರೆ. ಕೆಂಪಕ್ಕೆ ಬಂದಾಗ ಇವನಿಗೆ ನಾನು ಇಷ್ಟೆಲ್ಲ ಕಷ್ಟ ಪಡ್ತಾ ಇರುವಂತ ನನಗೆ ಸಾಕಷ್ಟು ಪ್ರತಿಫಲ ಸಿಗ್ತಾ ಇಲ್ಲ ಅನ್ನುವಂತ ನೋವು ಕಾಡೋದಕ್ಕೆ ಶುರು ಮಾಡಿದಾಗ ತಾನೂ ಕೂಡ ಆ ವ್ಯವಸಾಯದ ಮತ್ತೆ ಕೃಷಿ ವೃತ್ತಿ ಏನಿದೆ ಅದನ್ನ ಬಹಳ ತಿರಸ್ಕಾರದಿಂದ ಕಾಣಬೇಕು ಅನ್ನುವಂಥದ್ದನ್ನ. ವ್ಯವಸಾಯ ಅಂದ್ರೆ ನಾನ್ ಸಹಾಯ, ನಮ್ಮಪ್ಪ ಸಹಾಯ, ನನ್ನ ಮಕ್ಕಳ ಸಹಾಯ ಅಂತ ಹೇಳ್ತಾರಲ್ಲ, ಆ ಸ್ಥಿತಿ ನಿಜ ಇದೆ. ಹಾಗಾಗಿ ನಮ್ಗೆಲ್ಲ ಸೇರ್ಕೊಂಡು ಮೋಸ ಮಾಡ್ತಾ ಇದ್ದಾರೆ ಅನ್ನೋ ಭಾವನೆ ಬಂದಿದೆ. ಆಗ್ಬೇಕಾಗಿರೋ ಕೆಲಸ ಇವತ್ತಿಗೆ ಸರ್ಕಾರ ನಂಜುಂಡಸ್ವಾಮಿ ಅವ್ರನ್ನ ಈ ವಿಚಾರದಲ್ಲಿ ಒಮ್ಮೆ ನೆನ್ಕೊಳ್ಬೇಕು. ನಾವು ಸರ್ಕಾರವೇ ಬಾಕಿದಾರ, ರೈತ ಸಾಲಗಾರಲ್ಲ. ಯಾಕೆ ಅಂದ್ರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನಗಳಿಗೆ, ಕೋಟ್ಯಾಂತರ ಜನರ ಬಾಯಿಗೆ ಆಹಾರ ಕೊಡ್ತಾ ಇರುವಂತ ರೈತ ನೇಣಾಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ಎಲ್ಲರೂ ನೇಣಾಕೊಳ್ತಾ ಇರುವಂತದ್ದು ತಾನು ಮಾಡುತ್ತಾ ಇರುವಂತ ರೈತ ವೃತ್ತಿಯಿಂದ ಅಲ್ಲ ಅನ್ನುವಂಥದ್ದನ್ನ ನಾವು ಒಪ್ಪುದಾದ್ರೂ, ಆದ್ರೆ ಸರ್ಕಾರ ಕಳೆದ 70 ವರ್ಷಗಳಲ್ಲಿ ನಮ್ಮ ಸ್ವಾತಂತ್ರ್ಯ ಬಂದ ನಂತರ ತಗೊಂಡ ತೀರ್ಮಾನಗಳು, ಆ ನಂತರ ಜಾಗತೀಕರಣದ ಇಶ್ಯೂಗಳು, ನಾವು ಜಾಗತೀಕರಣಕ್ಕೆ ನಾವು ನಮ್ಮ ದೇಶವನ್ನ ಒಡ್ಡಿದ್ದು, ಆ ನಂತರ ಶ್ರಮಕ್ಕಿಂತ ಹೆಚ್ಚಾಗಿ ವೈಟ್ ಕಾಲರ್ ವೃತ್ತಿಗಳಿದ್ದಾವೆ, ಈ ವೃತ್ತಿಗೆ ಸಮಾಜವು ಕೂಡ ಗೊತ್ತಿದ್ದೋ ಗೊತ್ತಿದ್ದೇನೋ ಜಾಸ್ತಿ ಮೌಲ್ಯವನ್ನು ಕೊಡೋದಕ್ಕೆ ಶುರು ಮಾಡಿ ಬೆಲೆಯನ್ನು ಕೊಡೋದಕ್ಕೆ ಶುರುವಾಗಲಾಗಿ ಅವನು ಕೂಡ ಒಂದು ಅದಾಶ ಸ್ಥಿತಿಗೆ ಬರುವಂತಾಗಿದೆ. ಇದಕ್ಕೆ ಬೇಕಾದಷ್ಟು ಕಾರಣಗಳು ಇದಾವೆ. ನಮ್ದು ನಾನು ರೈತರು ಆತ್ಮಹತ್ಯೆ ಆದಾಗ ಒಂದು 15 ದಿನ ರೈತ ಸಾಂತ್ವನ ಪಾದಯಾತ್ರೆ ಅಂತ ಮಾಡಿದ್ದೆ. ರೈತರು ಮನೆ ಮನೆಗಳಿಗೆ ನಾವು ರೈತರ ಮಕ್ಕಳಾಗಿ ಕೂತ್ಕೊಂಡು ಎಲ್ಲೋ ರೈತರಿಗೆ ನಾವು ರೈತರ ಸಾವಿಗೆ ಶ್ರದ್ಧಾಂಜಲಿ ಅರ್ಪಿಸ್ತೀವಿ ಅಂತ ಹೇಳಿ ಸುಮ್ಮನೆ ಆತ್ಮವಂಚನೆ ಮಾಡ್ಕೊಳ್ಳೋದ್ರ ಬದಲು ನಮ್ಮ ಸಮಸ್ಯೆ ಏನಿದೆ, ಸರ್ಕಾರದ ಸಮಸ್ಯೆ ಏನಿದೆ, ಅಥವಾ ನಾವೇನಾದ್ರೂ ತಪ್ಪು ಮಾಡ್ತಾ ಇದೀವ ರೈತರು. ನನಗನ್ಸಿದೆ ನೇರವಾಗಿ ಕಳೆದ 1960ರ ದಶಕದಲ್ಲಿ ಗ್ರೀನ್ ರೆವಲ್ಯೂಷನ್ ಅಂತ ನಮ್ಮ ದೇಶ ತೆರೆಕೊಡ್ತು. ಆ ಸಂದರ್ಭದಲ್ಲಿ ನಮ್ಗೆ ಬೇಕಿತ್ತು ಆಹಾರ, ಜಾಸ್ತಿ ಜನಸಂಖ್ಯೆ ಇದ್ದರಿಂದ ನಮ್ಗೆ ಆಹಾರದ ಕೊರತೆ ಇತ್ತು. ಆಗ ಹಸಿರು ಕ್ರಾಂತಿ ಬೇಕಿತ್ತು, ಆದ್ರೆ ಅದು ಎಷ್ಟು ಎಲ್ಲಿವರೆಗೆ ಬೇಕಿತ್ತು ಅನ್ನುವಂಥದ್ದು ನೀತಿ ನಿರ್ಧಾರ ಆಗಿಲ್ಲ. ನಾವು ಆಹಾರನ ಹೆಚ್ಚು ಬೆಳೀಬೇಕು, ಆಹಾರದ ಪದಾರ್ಥಗಳನ್ನ ಹೆಚ್ಚು ಬೆಳೀಬೇಕು ಅನ್ನುವಂಥ ಕಾರಣಕ್ಕೆ ರಸಗೊಬ್ಬರಗಳನ್ನ ಬಳಸಿದ್ದು, ಕಳೆನಾಶಕ ಕೀಟನಾಶಕಗಳನ್ನ ಬೆಳೆಸಿದ್ದು, ನಾವು ಆಹಾರ ಬೆಳೆದು ನಾವು ಅದನ್ನ ಏನ್ ಬೆಳೆದ್ವಿ, ನಾವು ಆಹಾರ ಬೆಳೆದ್ರ ಬದಲು ವಿಷವನ್ನ ಬೆಳೆದಿದ್ದೀವಿ. ನಾವು ಭೂಮಿಗೆ ಏನ್ ಹಾಕ್ತೀವಿ ಅದನ್ನೇ ತಾನೇ ಬೆಳೆಯೋದಕ್ಕೆ ಸಾಧ್ಯ. ನ್ಯೂಟನ್ಸ್ ಥರ್ಡ್ ಲಾ ಆಫ್ ಮೋಷನ್ ಕೂಡ ಅದನ್ನೇ ಹೇಳೋದು, ನಿನ್ ನೆಲಕ್ಕೆ ಏನ್ ಕುಕ್ತೀಯ ಆಪೋಸಿಟ್ ಅಂಡ್ ಈಕ್ವಲ್ ರಿಯಾಕ್ಷನ್ಸ್ ಬರ್ತದೆ ಅಂತ. ಯಾವುದೇ ಒಂದು ಕ್ರಿಯೆಗೆ ಅದರದೇ ಆದಂತ ಸಮಾನಾರ್ಥಕ ಮತ್ತೆ ವಿರುದ್ಧವಾದಂತಹ ಪ್ರತಿಕ್ರಿಯೆಗಳು ಬರ್ತವೆ ಅಂತ ಏನಿದೆ. ನಾವು ವಿಷ ಹಾಕಿದ್ರೆ ಅನಿವಾರ್ಯವಾಗಿ ವಿಷವನ್ನೇ ಬೆಳಿಬೇಕಾಗಿದೆ. ಈ ವಿಷವನ್ನ ನಾನು ಬೆಳೆದಂತವನು, ಅನ್ನದಾತ ಎನ್ನುವ ಹೆಸರಿನ ನಾನು ಬೆಳೆದು ಅದನ್ನ ಬೇರೆಯವರಿಗೂ ಕೊಟ್ಟು ಇಡೀ ವಿಷ ಆಗುವಂತದ್ದಕ್ಕೆ ಕಾರಣ ಆಗಿದ್ದೀವಿ ನಾವು 8%. ಇದಕ್ಕೆ ಸರ್ಕಾರ ನೇರ ಹೊಣೆಗಾರಿಕೆ ಬರಬೇಕು. ನನ್ನನ್ನ ದಿಢೀರಂತ ನೀನು ಆಧುನಿಕ ಕೃಷಿಗೆ ಒಳಪಡ್ಬೇಕಪ್ಪ, ನೀನ್ ನಮ್ಗೆ ಹೆಚ್ಚಾಗಿ ಬೆಳ್ಕೊಡ್ಬೇಕು, ಬಾಯಿ ಜಾಸ್ತಿ ಆಗಿದೆ ಅಂತ ಹೇಳಿದಾಗ ನಾವು ಬೆಳ್ಕೊಡೋದಕ್ಕೆ ಶುರು ಮಾಡಿದ್ವಿ. ಅವನನ್ನ ಮತ್ತೆ ವಿಷವರ್ತನದಿಂದ ತರಬೇಕಾದಂತ ಜವಾಬ್ದಾರಿ ಸರ್ಕಾರದ ಆಗಿದೆ. ಹಾಗಾಗಿ ಇವತ್ತು ಎಲ್ಲಾ ರಂಗದಲ್ಲೂ ಮನುಷ್ಯನ ಮೆದುಳು ವಿಷಮಯ ಆಗೋದಕ್ಕೆ, ಮನುಷ್ಯನ ಆಲೋಚನಾ ಕ್ರಮಗಳು ಆಲೋಚನಾ ದಾಟಿ ಎಲ್ಲ ವಿಷಮಯ ಆಗೋದಕ್ಕೆ ನಾವು ಕಳೆದ 60-65 ವರ್ಷಗಳ ಕಾಲ ನಾವು ತಿಂದಿರುವಂತಹ ವಿಷಮಯವಾದ ಆಹಾರನೇ ಕಾರಣ. ಅದು ಅನ್ನದಾತ ತಾನೂ ವಿಷವನ್ನ ತಿಂದಿದ್ದಾನೆ, ಹಾಗಾಗಿ ಇವತ್ತು ವಿಷ ಕುಡಿಯುವಂತ ಪರಿಸ್ಥಿತಿಗೆ ಬಂದಿದ್ದಾನೆ ಅಂತ ನಾನು ರೈತರ ಮಗನಾಗಿ ನಾನು ಕೂಡ ಒಪ್ಕೊಳ್ತೀನಿ. ಅದಕ್ಕೆ ಮೊದಲನೇ ಹಂತದಲ್ಲಿ ಬರೀ ಸಾಲಮನ್ನದಿಂದ ಮಾತ್ರ ಇದು ಬಗೆಹರಿಯುವುದಿಲ್ಲ, ಆದ್ರೆ ಸಾಲಮನ್ನ ಆಗ್ಬೇಕು ಅನ್ನುವಂತ ನಿಲುವು ನನ್ನದು. ಮುಂದೆ ನಾವೆಲ್ಲ ಚರ್ಚೆ ಮಾಡ್ತಾ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ಲಾಸ್ಟ್ ಸೆಗ್ಮೆಂಟ್ ಅಲ್ಲಿ ಉತ್ತರಗಳು ಕೊಡೋಣ. ನಮಸ್ಕಾರ ಎಲ್ಲರಿಗೂ. ಸಾಲಮನ್ನದ ವಿಚಾರವಾಗಿ ಮಾತಾಡ್ಬೇಕಂದ್ರೆ ಸಾಕಷ್ಟು ಎಲ್ಲ ಸವಿಸ್ತಾರವಾಗಿ ಹೇಳ್ಬಿಟ್ಟಿದ್ದಾರೆ ನಮ್ಮ ಸ್ನೇಹಿತರು. ಆದ್ರೆ ಸಾಲ ಅನ್ನೋ ಒಂದು ವಿಚಾರದಲ್ಲಿ ಹೋದ್ರೆ ರೈತರ ಸಾಲ ಅಂದ್ರೆ ಬರೀ ಬೆಳೆ ಸಾಲ, ಗೊಬ್ಬರ ಸಾಲ, ಭೂಮಿ ಸಾಲ ಅಷ್ಟೇ ಆಗಿಲ್ಲ. ಆ ಹೆಸರು ಇಟ್ಕೊಂಡು ಬೇರೆ ಎಲ್ಲದಕ್ಕೂ ದುರುಪಯೋಗ ಪಡಿಸ್ಕೊಂಡ್ಬಿಟ್ಟಿದ್ದಾರೆ.
ಅಂದ್ರೆ ರೈತರದೇ ತಪ್ಪ ಅಂತ ಹೇಳ್ತಿಲ್ಲ, ರೈತರದು ತಪ್ಪೆ, ನಮ್ದು ಸ್ವಲ್ಪ ಹೀಗೆ ಇರುತ್ತೆ, ಆಮೇಲೆ ಮಾತಾಡೋಣ. ರೈತರದೇ ತಪ್ಪಲ್ಲ, ಆರ ರೈತರದು ತಪ್ಪೆ. ಯಾಕಂದ್ರೆ ಏನೋ ಭೂಮಿ ಏನೋ ಕೆಲವು ಡಾಕ್ಯುಮೆಂಟ್ ಕೊಟ್ರೆ ಕೊಡ್ತಾರೆ, ಕೊಡಬಾರ್ದು. ಆದ್ರೆ ನೀನ್ ಇದನ್ ತಗೋ, ನೀನ್ ಅದನ್ನ ಮಾಡ್ಕೋ ಅಂತ ಮಧ್ಯದಲ್ಲಿ ಇರೋರು ಅವರ ಕಮಿಷನ್ ಇದ್ರ ಮೇಲೆ ಅದನ್ನ ಮಾಡ್ಕೊಂಡಿರ್ತಾರೆ. ಮನೆಗಳು ಕಟ್ಕೊಂಡಿದ್ದಾರೆ, ಕಾರ್ಗಳು ತಗೊಂಡು ಶೋಕಿ ಮಾಡ್ತಾರೆ, ನೂರೆಂಟಿದೆ. ಆ ವಿರುದ್ಧವಾಗಿ ಹೇಳ್ಬೇಕಂದ್ರೆ ತುಂಬಾ ಅದು ಕಾಂಟ್ರವರ್ಸಿ ಆಗ್ಬಿಡುತ್ತೆ. ಅರೆ ಸತ್ಯ ಇರೋದಲ್ಲೇ. ನೀವೆಲ್ಲರೂ ಮಾತಾಡುವಾಗ ಲಾಸ್ಟಲ್ಲಿ ಇನ್ನೊಂದು ಎರಡು ನಿಮಿಷ ಟೈಮ್ ಸಿಕ್ಕಿದಾಗ ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ. ಅದರಿಂದ ರೈತರದು ನಿಜವಾಗ್ಲೂ ತಪ್ಪಲ್ಲ, ಆದ್ರೆ ತಪ್ಪು ರೈತರದೇ. ಯಾಕಂದ್ರೆ ಸಾಲ ಮಾಡೇ ಮಾಡ್ಬೇಕಂತ ಏನಿಲ್ಲ. ಯಾಕಂದ್ರೆ ತುಂಬಾ ನೂರಾರು ವರ್ಷದ ಹಿಂದೆ ಎಲ್ಲ ನೋಡಿದ್ರೆ ಸಾಕಷ್ಟು ಕಷ್ಟ ಬಿದ್ದು ಇರೋ ಭೂಮಿಗಳಲ್ಲೇ ಮಾಡಿ ಜೀವನ ಮಾಡಿಕೊಂಡು ದೇಶಕ್ಕೆ ಅನ್ನ ನೀಡಿರೋ ನಮ್ಮ ದೇಶ, ಭಾರತ ದೇಶನೇ. ಆದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕು ನಾವು. ಈಗ ಏನೋ ಚಿಂತನ ಮಂಥನ ಕಾರ್ಯಕ್ರಮ ನಡೀತಾ ಇದೆ, ಸಾಕಷ್ಟು ಜನಗಳಲ್ಲಿ ವಿಚಾರ ಮಾಡ್ಕೊಂಡು ಬರ್ಬೇಕಂದ್ರೆ ನಮ್ಮ ಸ್ನೇಹಿತರಾಗ್ಲಿ ಅಥವಾ ಪ್ರೇಮ್ ಕುಮಾರ್ ಆಗ್ಲಿ ಅದು ಕ್ಲಾರಿಟಿ ಕೊಡ್ತಾರೆ. ಅದ್ರ ಮೇಲೆ ಒಂದ್ ಎರಡು ನಿಮಿಷ ಆಮೇಲೆ ಮಾತಾಡ. ಈಗ ನೀವು ಯಾವ ರೀತಿ ಇದು ಕೃಷಿ ಮಾಡ್ತಾರೆ? ನಮ್ದು ನಾನು ರೈತರ ಮಗನೇ, ತಾತ ತಂದೆ ಅಲ್ಲಿಂದ ಹೇಳ್ಕೋಬೇಕಂದ್ರೆ ಬರ್ತಲ್ಲಿ ಬ್ರೀತಲ್ಲಿ ಬ್ಲೆಡ್ಡಲ್ಲಿ ಎಲ್ಲ ರೈತ ಇದೇ ಇರೋದು. ಆದ್ರೆ ಬೆಂಗಳೂರಿನವರು ಸಾಕಷ್ಟು ವರ್ಷಗಳಿಗೆ ಮುಂಚೆನೆ ಬಂದ್ಬಿಟ್ಟಿದ್ರು, ಒಂದು 50-60 ವರ್ಷ ಮುಂಚೆನೆ ಬಂದಿದ್ರು. ಆದ್ರೆ ಬೇರೆ ಬೇರೆ ಎಲ್ಲ ಕೆಲಸ ಮಾಡ್ಕೊಂಡಿದ್ರು, ನನ್ಗೆ ಆ ಕಡೆನೆ ಏನಾದ್ರು ಕೆಲಸ ಮಾಡ್ಬೇಕಂತಾನೆ ಅನಿಸ್ತಾ ಇತ್ತು. ಸರಿ, ಭೂಮಿ ಇಲ್ಲ, ಸರಿ ಸಾಕಷ್ಟು ರೌಂಡ್ ಮಾಡಿ ಮಾಡಿ ದೂರ ಎಲ್ಲೆಲ್ಲ ಸಿಗೋದು ಅನುಕೂಲಗಳು ಇರ್ತಿರ್ಲಿಲ್ಲ. ಸರಿ, ಇಲ್ಲೇ ನಮ್ಮ ಮನೆಯಿಂದ ಒಂದು 15 ಕಿಲೋಮೀಟರ್ ದೂರದಲ್ಲೇ ಒಬ್ಬ ಸ್ನೇಹಿತರದ್ದು ಜಮೀನಿತ್ತು. ಅಂದ್ರೆ ಅವ್ರೇನು ಮಾಡ್ತಿರ್ಲಿಲ್ಲ, ಎಲ್ಲ ಹಂಗೆ ಬೆಳ್ಬಿಟ್ಬಿಟ್ಟಿದ್ರು. ಸರಿ, ನಾನು ಅವ್ರು ಕೇಳಿದೆ ಈ ತರ ನಿಮ್ಗೆ ಏನೋ ಒಂದು ಆಸೆ ಇದೆ, ನೀವು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಏನಾದ್ರು ಮಾಡ್ಬೋದು ನಾವು ನೀವೆಲ್ಲ ಸೇರಿ ಅಂತ. ಅವರು ಏನು ಯೋಚನೆ ಮಾಡಲಿಲ್ಲ, ನೀನು ನನ್ನ ಜೊತೆಗೆ ಇರ್ತೀನಿ ಅಂದ್ರೆ ಏನಾದ್ರು ಮಾಡೋಣ ಅಂತ. 3 ವರ್ಷದಿಂದ ಅಷ್ಟೇ, 3 ವರ್ಷದಿಂದ ಏನೆಲ್ಲ ಮಾಡಿದೀವಿ ಅಂದ್ರೆ ನಾವು ಮಾಡಿದ್ವಾ ಅಂತ ನಮ್ಗೇನೆ ಆಶ್ಚರ್ಯ ಆಗ್ಬಿಟ್ಟಿದೆ. ಕೋಟಿ ಗಟ್ಟಲೆ ದುಡ್ಡು ಇನ್ವೆಸ್ಟ್ ಮಾಡಿದೀವಿ, ಸಾಲನೂ ಮಾಡಿದೀವಿ, ಗಳಿಸ್ತಾನೂ ಇದ್ದೀವಿ. ಅಲ್ಲಿ ಜಾಗ ಚೆನ್ನಾಗಿರ್ಲಿಲ್ಲ, ಜಾಗ ಚೆನ್ನಾಗಿಲ್ಲ, ಏನಿಲ್ಲ. ಕನಕೂರು ರೋಡಿಂದ ಮೆಟ್ರೋ ಸ್ಟೇಷನ್ ಇಂದ ಒಂದು 5-10 ಕಿಲೋಮೀಟರ್ ಒಳಗಡೆ ಹೋದ್ರೆ ತಾತಗುಡಿ ಅಂತ ಊರು ಬರುತ್ತೆ. ಊರಿಂದ ಮುಂದೆ ಒಂದು 3 ಕಿಲೋಮೀಟರ್ ಆಗ್ರಾ ಅಂತ ಒಂದು ಹೇಳಿದೆ. ಕೆರೆ ಮುಂದೆ ಇರೋದು ಜಾಗ ಎಲ್ಲ ನೆನೆತಿರ್ತೇನೆ ಜಾಗ, ಅಲ್ಲಿ ನಾನು ಅವ್ರ ಜೊತೆ ಸೇರ್ಕೊಂಡು ಮಾಡ್ತಿರೋದು. ಜಾಗನೇ ಸರಿ ಇಲ್ಲ, ಎಲ್ಲ ಬೆಟ್ಟ ಗುಡ್ಡಗಳ ತರ ಇದೆ. ಅದರಲ್ಲೇ ಅವ್ರು ಹೆಂಗೋ ಬ್ಯಾಲೆನ್ಸ್ ಮಾಡ್ಬಿಟ್ಟಿದ್ದಾರೆ ಮೊದಲೆಲ್ಲ ಮಾಡ್ಬೇಕಂದ್ರೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು 2 ಎಕರೆ ಕ್ಲೀನ್ ಮಾಡ್ಬೇಕಂದ್ರೆ ಸಾಕಷ್ಟು ದುಡ್ಡು ಖರ್ಚಾಗಿದೆ, JCBಗಳು ಅದು ಇದೆಲ್ಲ ಮಾಡಿ. ಆಮೇಲೆ ಔಟ್ಡೋರ್ ಅಲ್ಲಿ ಏನೋ ಕೆಲಸ ಮಾಡಿದ್ರೆ ವರ್ಕೌಟ್ ಆಗಲ್ಲ ಅಂತ ಮಾಡ್ತಾ ಮಾಡ್ತಾನೆ ಚೇಂಜ್ ಮಾಡಿದ್ರು ಪ್ರೋಗ್ರಾಮ್ಸ್. ಪಾಲಿಯೋಸ್ ಮಾಡಿ ಏನಾದ್ರು ಮಾಡೋಣ ಅಂತ ಅದ ಟೆಂಡರ್ ಇವಾಗ, ಈಗ ಪಾಲಿಯೋಸ್ ಅಲ್ಲಿ ಮಾಡಿ ಮಾಡ್ಬೇಕಂತ. ಸರಿ, ಅದರಿಂದ ಸರ್ಕಾರದಿಂದೆಲ್ಲ ಸಬ್ಸಿಡಿ ಸಮದೆಲ್ಲ ಸಿಕ್ತು, ಆದ್ರೆ ಅದ್ರ ಮಧ್ಯದವರೇ ತಿನ್ಬಿಟ್ರು. ಅದೆಲ್ಲ ಹೇಳ್ಬೇಕಂದ್ರೆ ದೊಡ್ಡ ಸ್ಟೋರಿ ಇದೆ, ಅನ್ನಡವ್ರು ಮಾತಾಡ್ತೀನಿ. ಸಬ್ಸಿಡಿ ಅಂತ ಹೇಳಿದ್ದಷ್ಟೇ, ಅಲ್ಲಿ ಬ್ಯಾನರ್ ಹಾಕಿದ್ದಷ್ಟೇ, ಎಲ್ಲಾದ ಅಲ್ಲೆಲ್ಲ ಹೋಯ್ತು, ಆ ಕಡೆ ಈ ಕಡೆ ಎಲ್ಲ ಹೋಗ್ತದೆಲ್ಲ. ಹಾಗಾಗಿ ನಮ್ಮ ಬೇರೆ ಬೇರೆ ದುಡ್ಡುಗಳಾಕಿನೇ ಮಾಡಿರೋದು. ಸಾಕಷ್ಟು ಜನ ಫ್ರೆಂಡ್ಸ್ ಇದೀವಿ, ಟೀಮ್ ಇದೀವಿ, ಅದೆಲ್ಲ ದುಡ್ಡು ಹಾಕೊಂಡು ಮಾಡ್ತಿದ್ದೀವಿ. ಪಾಲಿಯೋಸ್ ಅಂತ ಮಾಡಿದ್ವಿ ಫಸ್ಟ್, 1 ಎಕರೆಗೆ ಫುಲ್ ದೊಡ್ಡ ಪಾಲಿಯೋಸ್ ಮಾಡಿದ್ವಿ. ಅದನ್ನ ಪ್ಲಾಸ್ಟಿಕ್ ಸೀಟ್ ಹಾಕಿ ಮೆಟೀರಿಯಲ್ ಹಾಕಿ ಮಾಡ್ತಾರೆ. ಪಾಲಿಯೋಸ್ ಬಗ್ಗೆ ಗೊತ್ತಿದ್ರೆ ಗೊತ್ತಿರೋದು ಅಲ್ಲಿ ಮಾಡಿಬಿಟ್ಟು ಪಾಲಿಯೋಸ್ ಮಾಡಿ ಕೊಟ್ಟವ್ರೆ ನಮ್ಗೆ ಐಡಿಯಾಸ್ ಕೊಟ್ರು. ಬೇರೆ ಏನೇನ ಬೆಳೆ ಬೆಳಿಬೋದು, ಅದು ತುಂಬಾ ಲೇಬರ್ ಪ್ರಾಬ್ಲಮ್ ಬರುತ್ತೆ, ಖರ್ಚಾಗುತ್ತೆ, ಎಲ್ಲ ಆಗುತ್ತೆ, ನೀವು ಕಲರ್ ಕ್ಯಾಪ್ಸಿಕಮ್ ಅಂತ ಒಂದು ಕಾನ್ಸೆಪ್ಟ್ ಇದೆ, ಅದನ್ನ ಮಾಡಿಲ್ಲ. ಸರಿ, ನಮ್ಗೆ ಅದು ಡಿಸ್ಕಸ್ ಮಾಡಿದಾಗ ಸುಲಭನೇ ಅನ್ನಿಸ್ತು. ಸರಿ, ಅಲ್ಲಿಂದ ನಾವು ಬೀಜ ತಗೊಂಡು ಬಂದು ಸಸಿ ಮಾಡಿ ಎಲ್ಲ ಮಾಡಿ ಫಸ್ಟ್ ಇಯರ್ ಮಾಡಿದ್ವಿ. ಏನು ಗೊತ್ತಿಲ್ಲ, ಮಾಡ್ತಾ ಇದೀವಿ, ತುಂಬಾನೇ ಕಷ್ಟ ಆಗ್ತಾ ಇತ್ತು. ಆದಷ್ಟು ಒಂದು 28,000 ಕೆಜಿ ವರೆಗೂ ಬೆಳೆದು ಹೊರದೇಶಗಳಿಗೆಲ್ಲ ಕಳಿಸಿದ್ವಿ. ನೆಕ್ಸ್ಟ್ ನಮಗೊಂದು ಸ್ವಲ್ಪ ಅನುಭವ ಆಯಿತು. ಈಗ ಸೆಕೆಂಡ್ ಬೆಲೆಯನ್ನು ಬೆಳೆದು 10 ಹತ್ರ ಕಂಪ್ಲೀಟ್ ಆಗ್ತಿದೆ. ಈಗ 35,000 ಕೆಜಿ ವರೆಗೂ ಬೆಳೆದು 3 ತರ ಕಲರ್, ಗ್ರೀನು, ಯೆಲ್ಲೋ, ರೆಡ್, 3 ಕಲರ್ನು ಅದೇ ಗಿಡದಲ್ಲಿ ಬರುತ್ತೆ. ಅದಕ್ಕೆಲ್ಲ ಬೀಜ ಸಂಸ್ಕರಣೆ ಮಾಡಿದೆ, ಅದು ಫುಲ್ ಹೇಳ್ಬೇಕಂದ್ರೆ ಸಾಕಷ್ಟು ಟೈಮ್ ಆಗುತ್ತೆ. ಆ ತರ ಮಾಡಿ ಮಾಡಿದ್ದು ಅಂದ್ರೆ ಇದೆ, ಒಳ್ಳೇದಿದೆ, ಏನೆಲ್ಲ ಮಾಡ್ಬೋದು, ಏನೆಲ್ಲ ಸೃಷ್ಟಿ ಮಾಡ್ಬೋದು. ಅನ್ನ ಸೃಷ್ಟಿ ಮಾಡ್ಬೇಕಂದ್ರೆ ಮಣ್ಣಲ್ಲೇ ಮಾಡ್ಬೇಕು. ಅದರಿಂದ ಆ ಕಡೆಗೆ ಎಲ್ಲ ಒಂಚೂರು ನಾವು ಗಮನ ಹರಿಸಿದ್ರೆ ಸಾಕಷ್ಟು ದೇಶಕ್ಕೆ ನಮ್ಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ನಮ್ ಜೊತೆ ನಮ್ಮ ಹಿರಿಯರಾದ ಶ್ರೀನಿವಾಸ ಇದ್ದಾರೆ, ಅವರು ತಮ್ಮ ಅಭಿಪ್ರಾಯ ಸದಾಶಿವ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ, ಸರ್ಕಾರ ಸಾಲಮನ್ನಾ, ರೈತರ ಸಾಲಮನ್ನಾ ಮಾಡಬೇಕಾ ಬೇಡ. ನಾನು ಎರಡು ವಿಷಯದಲ್ಲೂ ಕೂಡ ನಾನು ಮಾತಾಡ್ತೀನಿ, ಸಾಲ ಮನ್ನಾ ಮಾಡಬೇಕು ಮತ್ತು ಬೇಡ. ಬೇಡ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ದುಡಿದಂತ ರೈತನಿಗೆ ಸರ್ಕಾರದ ಸೌಲಭ್ಯಗಳು ಕೊಟ್ಟು ಅವರ ಕಷ್ಟಕ್ಕೆ ತಕ್ಕ ಪ್ರತಿಫಲ ಕೊಟ್ಬಿಟ್ರೆ ಇವ್ರು ಯಾವ ಸಾಲನೂ ಮನ್ನಾ ಮಾಡೋದು ಬೇಡ.
ದುಡಿಯೋ ರೈತನಿಗೆ ಸರಿಯಾದಂತ ಬೆಳೆ ಅವನಿಗೆ ಅವನಿಗೆ ಬೇಕಾದಂತ ಏನು ಸರ್ಕಾರ ನಿಗದಿ ಮಾಡುತ್ತೆ ಅದನ್ನ ಕಾಲಕಾಲಕ್ಕೆ ಅವನು ತಲುಪಿಸ್ಬಿಟ್ರೆ ಸಾಕು ಇವರು ಯಾವ ಸಾಲ ಮಾಡ. ಮೊದಲನೇದಾಗಿ ಸರಿಯಾದ ಬೀಜ ಕೊಡಬೇಕು ಅವನಿಗೆ. ಕಳಪೆ ಬೀಜ ಕೊಟ್ಟು ಶ್ರಮ ಪಟ್ಟು ಏನೂ ಬೆಳೆದ ಇದ್ರೆ ಆಗ ಶ್ರಮಕ್ಕೆ ತಕ್ಕ ಪ್ರತಿಫಲ ಬರಲಿಲ್ಲ, ಸರ್ಕಾರ ನನಗೆ ಸಬ್ಸಿಡಿ ಕೊಡ್ಲಿ ಅಥವಾ ಪರಿಹಾರ ಕೊಡ್ಲಿ ಅಂತ ಕೇಳೋದಕ್ಕಿಂತ ಒಳ್ಳೆ ಬೀಜ ಕೊಡ, ಒಳ್ಳೆ ರೀತಿಯಾದಂತ ಬೆಲೆ ಕೊಡ್ಲಿ, ಅವಾಗ ಯಾವುದೇ ರೈತ ಸರ್ಕಾರದ ಮುಂದೆ ಕೈಯೊಡ್ಡಿ ನಿಲ್ಲಲ್ಲ. ಮೊನ್ನೆ ವಿಧಾನಸೌಧದಲ್ಲಿ ಚರ್ಚೆ ನಡೀತಿದ್ದಾಗ ಒಬ್ರು ಕೃಷಿ ತಜ್ಞರು ಹೇಳ್ತಾ ಇದ್ರು, ರೈತ ಯಾವತ್ತೂ ಕೂಡ ಕೈ ಬೇಡಿ ನಿಂತ್ಕೊಳ್ಳೋನಲ್ಲ, ಕೈ ನೀಡಿ ಕೊಡೋನೇ ಹೊರತು ಬೇಡೋನಲ್ಲ ಅಂತ. ಆ ದಿಶೆಯಲ್ಲಿ ಅದು ಸತ್ಯ. ಇವತ್ತು ರೈತ ಎಲ್ಲೇ ಇಲ್ಲಿ ಯಾವುದೇ ದೇಶದಲ್ಲಾಗ್ಲಿ ಯಾವುದೇ ರಾಜ್ಯದಲ್ಲಾಗ್ಲಿ ರೈತ ಬೆಳೆದಿದ್ದಕ್ಕೆ ಇವತ್ತು ನಾವು ಮನೇಲಿ ಮೂರತ್ತು ತಿಂತೀವಿ. ರೈತ ಬೆಳೆಲಿಲ್ಲ ಅಂದ್ರೆ ನಾವು ತಿನ್ನಕ್ ಸಾಧ್ಯನೇ ಇಲ್ಲ. ಅದು 100 ರೂಪಾಯಿ ಆಗ್ಲಿ, 10 ರೂಪಾಯಿ ಆಗ್ಲಿ, 1,000 ರೂಪಾಯಿ ಆಗ್ಲಿ, ದುಡ್ಡು ಕೊಟ್ಟು ತಗೊಂಡ್ಬಂದು ನಮ್ಮ ಅವಶ್ಯಕತೆ ನಾವು ತಿಂದೇ ತಿಂತೀವಿ. ಆದ್ರೆ ಬೆಳೆದವನಿಗೆ ಯಾಕೆ ಸರಿಯಾದ ಪ್ರತಿಫಲ ಇಲ್ಲ? ತಾನು ಬೆಳೆದಂತ ಫಸಲನ್ನ ತಾನೇ ತಿನ್ನಕಾಗದೇ ಇರುವಂತ ಪರಿಸ್ಥಿತಿ ಇವತ್ತು ರೈತನಿಗಿದೆ. ಯಾಕೆಂದ್ರೆ ಅಲ್ಲಿ ಅವನು 100 ಕೆಜಿ ಬೆಳೆದ್ರೆ, 100 ಕೆಜಿ ಬೆಳೆದ್ರೆ ನನಗೆ ಎಷ್ಟು ಸಿಗತ್ತೆ, ನಾನ್ ತಿಂದ್ರೆ ಎಷ್ಟ ಕಡಿಮೆ ಆಗತ್ತೆ ಅನ್ನೋ ಯೋಚನೆ ಮಾಡೋ ರೀತಿಯಲ್ಲಿ ರೈತ ಇವತ್ತು ಇದಾನೆ. ಅದಕ್ಕೆ ನನ್ನ ಅಭಿಪ್ರಾಯ, ಕಷ್ಟಕ್ಕೆ ಸರಿಯಾದಂತ ಪ್ರತಿಫಲ ಕೊಡಿ, ನನಗೆ ನೀವು ದಾನ ಕೊಡಬೇಡಿ, ನಿಮ್ಗೆ ಇದು ಮಾಡಬೇಡಿ, ನಮ್ಮ ಅದೇ ರೀತಿ ಭಿಕ್ಷುಕರನ್ನಾಗಿ ನೋಡಬೇಡಿ ಅನ್ನೋದು ಒಂದು. ಎರಡನೇದು, ಸಾಲ ಮನ್ನಾ ಮಾಡಬೇಕು. ಯಾಕೆ ಮಾಡಬೇಕು? ಇವತ್ತು ನಮ್ಮ ಅಂತರ್ಜಲದ ಮಟ್ಟ ಎಲ್ಲಿದೆ? ರೈತ ಒಂದು ಬೋರ್ ಕೊಡ್ಸಿದ್ರೆ ಎಷ್ಟಡಿ ಅವನ ಬಾವಿ ತೆಗಿಬೇಕು, ಅವನ ಜಮೀನ್ ಎಲ್ಲಿದೆ, ಅವನ ವ್ಯವಸಾಯಕ್ಕೆ ನೀರಿನ ವ್ಯವಸ್ಥೆ ಹೇಗೆ, ಮಳೆ ನಂಬಿಕೊಂಡೇ ಅವನು ವ್ಯವಸಾಯ ಮಾಡ್ತಾನ ಅಥವಾ ಭೂಮಿ ಒಳಗಿಂದ ನೀರು ತೆಗೆದು ವ್ಯವಸಾಯ ಮಾಡ್ತಾನ, ಇವೆಲ್ಲವೂ ಕೂಡ ಲೆಕ್ಕಕ್ಕೆ ಬರುತ್ತೆ. ಇವತ್ತು 100 ಅಡಿ ಇದ್ದಂತ ಬೋರ್ವೆಲ್ 1,000 ಅಡಿ ಕೊರಿಸಬೇಕಾಗತ್ತೆ. ಒಂದು 10,000 15,000 ನಾನು ಬಾವಿ ತಕ್ಕೊಂಡು ನಾನು ಜಮೀನಿಗೆ ನೀರು ಹಾಯಿಸ್ಕೊಂತೀನಿ ಅಂತ ಕಾಲ ಹೋಯ್ತು. 100,000 ರೂಪಾಯಿ ಖರ್ಚು ಮಾಡಿ ಬೋರ್ ತೆಗೆದು ಅದು ನೀರು ತೆಗೆಯುವಂತ ನೀರಿಗೆ ಬೋರ್ವೆಲ್ಗೆ ವಿದ್ಯುತ್ ಕಲೆಕ್ಷನ್ ಹೇಗೆ, ತಿಂಗಳಿಗೂ ವಿದ್ಯುತ್ ಬಿಲ್ ಕಟ್ತಾ ಇದ್ರೆ ನನಗೆ ಆ ಇಲಾಖೆ ನನಗೆ ಕರೆಂಟ್ ಕೊಡತ್ತಾ, ಆಮೇಲೆ ನನಗೆ ಎಷ್ಟೊತ್ತು ಕರೆಂಟ್ ಕೊಡ್ತೀರಾ? ರೈತನಿಗೆ ಇವತ್ತು ಎಲ್ಲದರಲ್ಲೂ ಕೂಡ ಸಮಸ್ಯೆ. ಅವರು ಅಲೋನ್ಸ್ ಮಾಡುವಾಗ ಅಥವಾ ಬೇರೆ ರೀತಿಯ ರೈತರನ್ನ ಹುಮ್ಮಸ್ಸು ಕೊಡಕ್ಕೋಸ್ಕರ ಅಥವಾ ಅಧಿಕಾರಕ್ಕೆ ಬರೋಕ್ಕೋಸ್ಕರ ನಾವು 12 ಗಂಟೆ ಟೈಮ್ ಕರೆಂಟ್ ಕೊಡ್ತೀವಿ, 8 ಗಂಟೆ ಟೈಮ್ ಕರೆಂಟ್ ಕೊಡ್ತೀವಿ, 6 ಗಂಟೆ ಟೈಮ್ ಕರೆಂಟ್ ಕೊಡ್ತೀವಿ ಅಂತ ಆಸೆಗಳನ್ನ ಹುಟ್ಟಿಸಿ ಮಾಡ್ತಾರೆ. ಆದ್ರೆ ಕರೆಕ್ಟ್ ಆಗಿ 1 ಗಂಟೆ ಕೂಡ ಕರೆಂಟ್ ಅವ್ರಿಗೆ 3 ಫೇಸ್ ಕರೆಂಟ್ ಸಿಗಲ್ಲ. ಏನ್ ಮಾಡ್ಬೇಕು? ರಾತ್ರಿ ಎಲ್ಲ ಎದ್ದಿರ್ಬೇಕು, ಯಾವಾಗ ಕರೆಂಟ್ ಬರುತ್ತೋ ಅವಾಗ ಹೋಗಿ ಅವನ ತೋಟಕ್ಕೆ ಅವನ ಜಮೀನಿಗೆ ನೀರಾಯಿಸಿಕೊಡ್ಬೇಕು. ಇಂತಹ ವ್ಯವಸ್ಥೆಯಲ್ಲಿ ಇದ್ದಾಗ ಅವನು ಎಲ್ಲಿಂದ ಕರೆಂಟ್ ಬಿಲ್ ಕಟ್ತಾನೆ? ಕರೆಂಟ್ ಬಿಲ್ಲು ಕಟ್ಟಕ್ಕಾಗಲ್ಲ. ಕರೆಂಟ್ ಬಿಲ್ ಕಟ್ಟಕ್ಕಾಗದಿದ್ದಾಗ ನೀನ್ ನುಡಿದಂತೆ ನಡೆದೇ ಇದ್ದಾಗ ನಾನು ಸಾಲ ಮಾಡಿರ್ತೀನಿ, ನನ್ನ ಸಾಲಕ್ಕೆ ಯಾರು ಹೊಣೆ? ನೀನೇ ಹೊಣೆ. ಆ ಬೆಲೆ ನಷ್ಟ ನನಗೆ ಆಗತ್ತೆ, ನೀನೇ ಕಟ್ಕೊಡ್ಬೇಕು. ಆ ಬೆಲೆ ನಷ್ಟ ಯಾರಿಗೆ ಕಟ್ಕೊಡ್ಬೇಕು? ಯಾವ್ಯಾವ ರೀತಿ ನಿಮ್ ಬೆಲೆ ನಷ್ಟ ಆಗಿರತ್ತೆ? ಇವೆಲ್ಲವೂ ಕೂಡ ಬಹಳ, ಈ ರೈತರ ಸಮಸ್ಯೆ ಬಂದಾಗ ಎಲ್ಲವೂ ಕೂಡ ಬಹಳ ಕ್ರಿಟಿಕಲ್ ಆದಂತ ಅಥವಾ ಸಮಸ್ಯೆಗಳ ಸರಮಾಲೆಯೇ ಆಗಿರುತ್ತೆ. ಈಗ ಒಬ್ಬ ರಾಜಕಾರಣಿ ರೈತ, ಹೌದು, ಅವನಿಗೆ ಒಂದು 150-200 ಎಕರೆ ಜಮೀನ್ ಇರುತ್ತೆ. ಒಂದು ಅವನ 5-5 ಎಕರೆಗೆ ಒಂದೊಂದು ಬೋರ್ ಹಾಕಿಸ್ತೀನಿ ಅಂದ್ರೆ ಕೂಡ ಅವನ ಇಡೀ ಜಮೀನಿಗೆ ಒಂದು 25 ಬೋರ್ ಹಾಕ್ಸಿರ್ತಾನೆ. 25 ಬೋರ್ಗೆ ಅವನಿಗೆ ಏನಿಲ್ಲ ಅಂದ್ರೂ ಕೂಡ ಹೆಚ್ಚು ಕಮ್ಮಿ ಒಂದು 50 ಲಕ್ಷ ರೂಪಾಯಿ ಖರ್ಚಾಗಿರುತ್ತೆ. ಆ 50 ಲಕ್ಷ ರೂಪಾಯಿ ಸಾಲ ಈಗ ಮನ್ನಾ ಮಾಡ್ಬೇಕಾ? ಅವನ ಹತ್ರ ಒಂದು 10-6 ಟ್ರ್ಯಾಕ್ಟರ್ಗಳು ಇಟ್ಟಿರ್ತವೆ. ಅವನು ಮ್ಯಾನ್ ಪವರ್ ಗಿಂತ ಮಿಷಿನ್ ಪವರ್ ಹೆಚ್ಚು ಉಪಯೋಗಿಸ್ತಾ ಇರ್ತಾನೆ. ನಮ್ಮ ಹಿಂದಿನ ರೈತರು ಹೇಗೆಲ್ಲ ಮಾಡ್ತಿದ್ರು,
ಅವರ ಹೊಲದಲ್ಲಿ ಜಮೀನು ಇವತ್ತು ಕೆಲಸ ಮಾಡಿದ್ರೆ ನಾಳೆ ನನ್ನ ಜಮೀನಲ್ಲಿ ಬಂದು ಅವ್ರ ಕೆಲಸ ಮಾಡ್ತಾರೆ, ಮುಯ್ ಆಳ್ ಅಂತ ಹೇಳಿ ಮಾಡಿ ಅವರವರೇ ಕೆಲಸನ ಹಂಚಿಕೊಂಡು ಅವರವರೇ ಜಮೀನಲ್ಲಿ ಕೆಲಸ ಮಾಡಿ ಅವರ ಉತ್ಪನ್ನಗಳನ್ನು ಮಾಡಿಕೊಂಡು ಕೆಲಸ ಮಾಡ್ತಾರೆ. ಇವತ್ತೇನಾಗಿದೆ, ಈ ಎಲ್ಲ ವ್ಯವಸ್ಥೆಯಲ್ಲಿ ಹಳ್ಳಿಗಳಲ್ಲಿ ಎಷ್ಟು ಜನ ರೈತರು ಉಳಿದಿದ್ದಾರೆ, ಇವತ್ತು ಹೇಗೆಲ್ಲ ನಡೆಯುತ್ತೆ, ಸಾಲ ಮನ್ನಾ ಮಾಡಿದ್ರೆ ಅವ್ರ ಬದುಕು ಏನಾಗುತ್ತೆ, ಇವೆಲ್ಲವೂ ಕೂಡ ಬಹಳ ಕ್ಲಿಷ್ಟಕರವಾದಂತಹ ಬಹಳ ಸಮಸ್ಯೆ ಆಗಿರುವಂತಹ ವಿಷಯಗಳೇ. ಅದಕ್ಕೆ ಏನಾದರೂ ಆಗ್ಲಿ, ಎಲ್ಲಿ ಪ್ರಗತಿಪರ ರೈತರು ಅಂತ ಇರ್ತಾರೆ ಅವರಿಗೆ, ಆಮೇಲೆ ಕಡಿಮೆ ಜಮೀನಲ್ಲಿದ್ದು ಹೆಚ್ಚು ನಷ್ಟವನ್ನು ಅನುಭವಿಸಿರುವ, ತಿನ್ನಕ್ಕೆ ಊಟಕ್ಕೂ ಕೂಡ ಗತಿ ಇಲ್ಲದಿರೋ ಆಗಿರುವಂತಹ ರೈತರಿಗೆ ಮೊದಲು ಅವರು ಮಾಡಿರೋ ಸಾಲವನ್ನು ಮನ್ನಾ ಮಾಡಬೇಕು. ಉಳ್ಳವರಿಗೆ ಇವತ್ತಲ್ಲ ನಾಳೆ ಅಥವಾ ಆದರೂ ಆಯ್ತು, ಅವ್ರಿಗೆ ಇನ್ನೊಂದು ಬೆಳೆ ಜೋರಾಗಿ ಬಂದು ಸಾಲ ಎಲ್ಲ ತೀರಿಸಿಕೊಂಡ್ರು ಆಗತ್ತೆ. ಆದರೆ ಸಣ್ಣ ಸಣ್ಣ ರೈತರಿಗೆ ಅವರ ಬಾಗಿಲಿಗೆ ಹೋಗಿ ಸರ್ಕಾರದ ಸಹಾಯ ಹಸ್ತ ನೀಡಿದಾಗ ಅವನು ನಮ್ಮೊಂದಿಗೆ ಖುಷಿಯಾಗಿ ಬದುಕಬಲ್ಲ, ನಮ್ಮಂತೆ ಅವರ ಕೂಡ ಸ್ವಾಭಿಮಾನ ಇರಬಲ್ಲ ಅಂತ ಹೇಳ್ತಾ ನಾನು ಮಾತಾಡ್ತೀನಿ. ಅವರು ಸಾರ್ ಹೇಳಿದಲ್ಲಿ ಒಂದು ನಿಜ ಇದೆ. ಇವತ್ತು ಶ್ರೀಮಂತರು ಕೂಡ ಬೇಕಾದಷ್ಟು ರೈತರುಗಳಿದ್ದಾರೆ, ಅವ್ರಿಗೆ ಸಾಲ ವಾಪಸ್ ಕೊಡಕ್ ಆಗುತ್ತೆ. ಸೊ ಇಲ್ಲಿ ಡಿಸ್ಕ್ರಿಮಿನೇಷನ್ ಎಲ್ಲಿ ಸ್ಲಾಬ್ ಎಲ್ಲಿ 1 ಲಕ್ಷನ 2 ಲಕ್ಷನ ಹತ್ತು ಹಂತವಾಗಿ 2009 2018 ಒಂದ್ ಶಾಟ್ ಅಲ್ಲಿ ಮಾಡ್ಬಿಡಿ ಅಂದ್ರೆ ಅದು ಒಂದು ಫೈನಾನ್ಷಿಯಲ್ ಇದು ಅರ್ಥ ಆಯ್ತಲ್ಲ, ಲಯಬಿಲಿಟಿ. ಹಾಗಾಗಿ ಆಮೇಲೆ ನಾನು ಹೊಸ ಚಿಂತನೆಗಳಲ್ಲಿ ಒಂದು ಸಾರ್ ಹೇಳಿದಂಗೆ ಒಂದ್ 50,000 1 ಲಕ್ಷ 2 ಲಕ್ಷ ತಗೊಂಡ್ರೂ ಸ್ವಲ್ಪ ಬಡವರೇ ಇರ್ತಾರೆ. ಅದರಲ್ಲಿ ರಾಮಾಯಣ ಅವರು ಹೇಳಿದಂಗೆ ಕೆಲವೊಂದು ದುರುಪಯೋಗಗಳು ಆಗಿದೆ. ಆದ್ರೆ ಮದ್ದೂರಿಂದ ಅವರು ದಿನ ಬೆಳಗಾದ್ರೆ ರೈತರು ನೋಡೋರ್ಗೆ ಎಲ್ಲೋ ಅದರ ನಿಜಾಂಶ ಗೊತ್ತಿರುತ್ತೆ, ರೈತರ ಸಾಲ ಮನ್ನಾ ಮಾಡಬೇಕು. ಬಟ್ ಇದೇ ಒಂದು ರೂಢಿ ಆಗುತ್ತಾ ಅನ್ನೋ ಒಂದು ಒಂದು ಪ್ರಾಬ್ಲಮ್ ನೆಕ್ಸ್ಟ್. ಹಾಗೆ ಇನ್ನು ಒಂದು ಗೋವು ತೊಪ್ಪೆ ಮತ್ತೆ ಈ ಏನದು ಮೆದೆ ಇವೆಲ್ಲ ನಮ್ ನೋಡ್ತಾ ಇದ್ದೀವಿ. ಒಂದು ಹಸು ಹೆಂಗ್ ಕರು ಆಗುತ್ತೆ ಅಂತ ನಾನು ನೋಡಿದ್ದೀನಿ. ಅದು ಸೊ ಹಿನ್ನೆಲೆ ಒಳಗಿಂದ ಬಂದಿರೋದ್ರಿಂದ ನಮಗೆ ಒಂದು ಹಸುಗೂ ಕೃಷಿಗೂ ಎಷ್ಟು ಸಂಬಂಧ ಇದೆ ಗೊತ್ತಾ ನಿಮ್ಗೆ? ಯಾವ್ದು ಈ ಜರ್ಸಿ ಹಸು ಅಲ್ಲ, ಉಂಡಿ ಹಿಂಡಿ ತಿಂದ್ಬಿಟ್ಟು ಹಾಕತ್ತಲ್ಲ ಆ ಹಸು ಮಾತಲ್ಲ ಹೂಳ ಹಸು. ನಮ್ಮ ನಮ್ಮ ದೇಶಿ ಹಸುಗಳು, ದೇಶಿ ಹಸುಗಳನ್ನ ಮೈ ಕ್ಲೀನ್ ಮಾಡಿದ್ರೆ ನಮ್ಮ ಆರೋಗ್ಯ ಬರುತ್ತೆ ಗೊತ್ತಾ ನಿಮ್ಗೆ? ಮೈಗಳನ್ನ ಕ್ಲೀನ್ ಮಾಡಿ ಗಂಜಲದ ಸುತ್ತಮುತ್ತ ಇರೋರು ಆರೋಗ್ಯವಾಗಿ ಇದ್ರು, 100 ವರ್ಷ ಬದುಕೋರು ಚೆನ್ನಾಗಿದ್ರು. ಅರ್ಥ ಆಯ್ತಲ್ಲ, ಎಲ್ಲೋ ನಮ್ಮ ನಮ್ಮ ತನವನ್ನ ನಾವು ಕಳ್ಕೊತಾ ಇದೀವಿ. ಮೆಕ್ಯಾಲೆ ಬಂದ, ಎಜುಕೇಶನ್ ಸಿಸ್ಟಮ್ ಹಾಳ್ ಮಾಡ್ದ, ಎಲ್ಲಾ ಪಾಳೆಗಾರರು. ಇವತ್ತು ಪಾಳೆಗಾರರು ಮೀಸೆ ಇಲ್ಲ ಪೇಟ ಇಲ್ಲ, ಆದ್ರೆ ಒಬ್ರು ಸ್ಟೇಜ್ ಮೇಲೆ ಹೇಳ್ತಾರೆ, ಇನ್ನೊಬ್ರು ಹಂಗ ಹೇಳ್ತಾರೆ, ಇನ್ನೊಬ್ರು ತೊಡೆ ತರ್ತಾರೆ. ಇಷ್ಟೇ ಮನೆ ಬದಲಾವಣೆ ಆಗಿದೆ, ಎಲ್ಲ ಅವರೇ ಇರೋದಿಲ್ಲಿ. ನಮ್ಮ ನಿಮ್ಮತ್ತವರೆಲ್ಲ ಕುತ್ಕೊಂಡಿಲ್ಲಿ ಏನ್ ಅಂದ್ರೂ ನಾವು ಬಿಟ್ಟಿಲ್ಲ ಚಲನ. ಮುಂದಿನ ದಿನಗಳು ಒಳ್ಳೆ ದಿನಗಳಿದೆ. ಈಗ ಪ್ರಶಾಂತ್, ಲಿಂಗೇಗೌಡರು, ರಾಮಯ್ಯನವರು ಎಲ್ಲಿದ್ರು? ಬಂದಿಲ್ವಾ? ಮುಂದೆ ಬಂದಿಲ್ವಾ? ಮುಂದಿನ ದಿನಗಳಲ್ಲಿ ವೇಣುಗೋಪಾಲ್ ಸಾರು ಆ ಒಂದು ವಯಸ್ಸಲ್ಲಿ ಎಷ್ಟು ಹುಮ್ಮಸ್ಸಿಂದ ಮಾಡ್ತಾ ಇದ್ರು, ನಾವು 10 ಪಟ್ಟು ಮಾಡ್ಬೇಕ್ರಿ ನಾವು. ಕರೆಕ್ಟ್ ಅಲ್ವಾ? ನಮ್ ಜೊತೆ ಇನ್ನೊಬ್ಬ ಅತಿಥಿಗಳಿದ್ದಾರೆ, ಅವರು ರಿಟೈರ್ಡ್ ಆಗಿ ನಿವೃತ್ತ ಕೆ ಎಸ್ ಆಫೀಸರು ಶ್ರೀನಿವಾಸ ಅಯ್ಯನವರು, ಅವರು ದೊಡ್ಡ ಚಪ್ಪಾಳೆ ರೈತ ಸಾಲ ಮನ್ನಾ ತಮ್ಮ ಒಂದೆರಡು ಮಾತು. ರೈತರ ಸಾಲ ಮನ್ನಾ, ನಮ್ಮ ದೇಶದಲ್ಲಿ ರೈತರನ್ನ ಸಾಲ ಮಾಡೋದನ್ನ ರೂಢಿ ಮಾಡಿಸ್ಬಿಟ್ಟು. ಯಾಕೆಂದ್ರೆ ಪ್ರತಿಯೊಬ್ಬ ರೈತನು ಸಾಲ ಮಾಡಬೇಕು ಅನ್ನೋ ಒಂದು ಸ್ಟೇಜ್ಗೆ ಬಂದ್ಬಿಟ್ಟಿದೆ. ಸಾಲ ಮಾಡುವ ಅಗತ್ಯತೆ ಇಲ್ಲದೆ ಇದ್ರು ಕೂಡ ಬೇರೆಯವರೆಲ್ಲ ಸುತ್ತಮುತ್ತಲಿನವರೆಲ್ಲ ಸಾಲ ತಗೊಂಡಿದ್ದಾರೆ, ಇದನ್ನು ನೀವು ಯಾಕೆ ತಗೊಳ್ಬಾರ್ದು ಅಂತ ಬೇರೆಯವರು ಪ್ರಚೋದನೆ ಮಾಡ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ರೈತರು ಕೂಡ ಬ್ಯಾಂಕಿಗೆ ಸುತ್ತ ಬ್ಯಾಂಕಿಗೆ ಅಲ್ದಾಡಬೇಕಾದಂತಹ ಒಂದು ದಯನೀಯವಾದಂತಹ ಸ್ಥಿತಿಗೆ ನಮ್ಮ ರೈತರು ಬಂದ್ಬಿಟ್ಟಿದೆ. ಇಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ರೈತರ ಆತ್ಮಹತ್ಯೆ ಇಂತಹ ಪ್ರಕರಣಗಳ ನನಗೆ ಈಗ ಸ್ವಲ್ಪ ಟೇಪ್ ರೆಕಾರ್ಡ್ ಬರ್ತಾ ಇದೆ ಚಿತ್ರ. ಯಾಕೆಂದ್ರೆ ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣ
ತಹಸೀಲ್ದಾರ್ಗೆ ಫೋನ್ ಮಾಡ್ತಾರೆ, ನಾವು ಎದ್ದು ಬಿದ್ದು ಅಲ್ಲಿ ಹೋದ್ವಿ. ಅಲ್ಲಿ ಹೋದಾಗ ಜನಗಳು ಸರ್ ಹಂಗಿದೆ ಹಿಂಗಿದೆ ಈಗಲೇ ಮಾಡಿಕೊಡ್ಬೇಕು ಸರ್ ಹಾಗೆ ಹೇಗೆ ಅಂತ ಹೇಳ್ತಾ ಇರ್ತಾರೆ. ಅವಾಗ ನಮಗೂ ಅನ್ಸುತ್ತೆ ಆಮೇಲೆ ಹೆಂಡತಿ ಮಕ್ಕಳು ಅಲ್ಲಿ ಆಡ್ತಾ ಇರ್ತಾರೆ, ಇದೆಲ್ಲ ನೋಡ್ತಾರೆ. ಆಮೇಲೆ ಲೀಡರ್ ಗುಂಪುಗಳೆಲ್ಲ ಬಂದು ಸರ್ ಬಹಳ ಬಡವರು ಇವರು ಹಾಗೆ ಹೀಗೆ ಆಯ್ತು ಅಂತ ನಾವು ಅಲ್ಲಿ ಒಪ್ಕೊಂಡು ಬಂದ್ಬಿಡ್ತೀವಿ. ಆದರೆ ನೆಕ್ಸ್ಟ್ ರೆಕಾರ್ಡ್ ಮಾಡುವಾಗ ರೆವಿನ್ಯೂ ಇನ್ಸ್ಪೆಕ್ಟರ್ ಅಲ್ಲ ರೆಕಾರ್ಡ್ ದಾಖಲೆಗಳನ್ನು ಒದಗಿಸಬೇಕು. ಏನೇನು ದಾಖಲೆಗಳು, ಎಲ್ಲೆಲ್ಲಿ ಸಾಲ ಮಾಡಿದ್ದಾರೆ ಅಂತ. ಅಲ್ಲಿ ಕೆಲವರು ಕೋಆಪರೇಟಿವ್ ಬ್ಯಾಂಕ್ ನಲ್ಲಿ ಮಾಡಿರ್ತಾರೆ, ಕೆಲವರು ಕೈ ಸಾಲ ತಗೊಂಡಿರ್ತಾರೆ. ಇದೆ ಆರು ಊರ್ನವ್ರು ಶ್ರೀಮಂತರ ಹತ್ರ ತಗೊಂಡು ಫೈನಾನ್ಸ್ ಬಡ್ಡಿ. ಆಮೇಲೆ ಇಲ್ಲಿ ಬೇಸಿಕ್ ಆಗಿ ರೈತನೇ ಅಲ್ಲವೇ ಅನ್ನೋದು ಒಂದು ಐಡೆಂಟಿಫೈ ಮಾಡೋಕೆ ಕಷ್ಟ ಆಗ್ತದೆ. ಯಾಕೆಂದ್ರೆ ಆತನ ಹೆಸರಿನಲ್ಲಿ ಖಾತೆ ಇರೋದಿಲ್ಲ, ಪಾಣಿ ಆರ್ಟಿಸಿ ಇರಲ್ಲ. ಆರ್ಟಿಸಿ ಮುಖ್ಯವಾಗಿ ರೈತ ಅಂತ ಹೇಳಬೇಕಾದ್ರೆ ಸಣ್ಣ ರೈತನೋ ದೊಡ್ಡ ರೈತನೋ ಮಧ್ಯಮ ರೈತನೋ ಅಂತ ನಾವೇ ಎಲ್ಲ ಕ್ರೋಢೀಕರಣ ಮಾಡಿ ಸರ್ಟಿಫಿಕೇಟ್ ಕೊಡೋದನ್ನೇ ಹೇಳಿದ್ರೆ ಆತನ ಹೆಸರಿನಲ್ಲಿ ಜಮೀನೇ ಇರೋದು. ಈಗ ಹೆಂಗೆ ರೆಕಾರ್ಡ್ ಮಾಡಿ ಕಳಿಸ್ತೀವಿ? ರೆಕಾರ್ಡ್ ನಾವು ರೆಕಾರ್ಡ್ ಮಾಡಿ ಕಳಿಸಿದ್ರು ಎಸಿ ಲೆವೆಲ್ ಅಲ್ಲೂ ಒಂದು ಕಮಿಟಿ ಇದೆ, ಕಮಿಟಿ ಅದಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್, ಬ್ಯಾಂಕ್ ಮ್ಯಾನೇಜರ್ಗಳು, ತಹಸೀಲ್ದಾರ್, ಎಸಿ ಅಧ್ಯಕ್ಷತೆಯಲ್ಲಿ ಅದನ್ನ ನಾವು ಚರ್ಚೆ ಮಾಡಿ ರೆಸೊಲ್ಯೂಷನ್ ಮಾಡಬೇಕು. ಏನ್ ರೆಸೊಲ್ಯೂಷನ್ ಮಾಡಬೇಕು? ಇವು ರೈತಾನೆ ಆಮೇಲೆ ಸಾಲದಿಂದಾನೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ರೆಸೊಲ್ಯೂಷನ್ ಇದೆ. ಈ ಪ್ರೊಸೀಜರ್ ನಲ್ಲಿ ಈಗ ನಾನು ಹಲವಾರು ಮಾಡಿದ್ದೇನೆ, ಯಾರಿಗೆ ಸ್ಯಾಂಕ್ಷನ್ ಆಗಿದೆ ಅಂತ ನನಗೂ ಗೊತ್ತಿಲ್ಲ. ಯಾಕೆಂದ್ರೆ ರೆಸೊಲ್ಯೂಷನ್ ವರ್ಗೂ ನಾವು ಇದ್ ಮಾಡಿರ್ತೇವೆ. ಅಲ್ಲಿ ಏನಾಗುತ್ತೆ, ಡೆಲಿವರಿ ಮಾಡೋರು ಬೇರೆ ಅವರು ಅಲ್ಲ, ರೆಸೊಲ್ಯೂಷನ್ ಮಾಡಿ ಇದ್ ಮಾಡಿದ್ರೆ ಅದು ಗೌರ್ಮೆಂಟ್ ನಿಂದ ಸ್ಯಾಂಕ್ಷನ್ ಆಗ್ತದೆ, ಸ್ಯಾಂಕ್ಷನ್ ಆಗುತ್ತೆ. ಆದ್ರೆ ರೆಕಾರ್ಡ್ ಸ್ಟೇಜ್ ನಲ್ಲಿ ಬಿದ್ದೋಗಿತ್ತು ಅದನ್ನ. ಯಾಕೆಂದ್ರೆ ಪಾಣಿ ಇರೋದಿಲ್ಲ, ಮೆಸಿನ ಖಾತೆ ಇರೋದಿಲ್ಲ, ಯಾರೋ ಹೆಸರಿನಾಗಿರುತ್ತೆ, ಇದಿರುತ್ತೆ. ನಾವ್ ಏನೇ ಮಾಡಿದ್ರು ಕೂಡ ಅಲ್ಲಿ ನಮ್ಗೆ ಅಧಿಕಾರ ಇದ್ರು ಕೂಡ ಕಣ್ಣು ಮುಂದೆ ಕಾಣ್ತಾ ಇದ್ರು ಕೂಡ ಎಸ್ ಪರ್ ದಾಖಲೆ ರೂಲ್ಸ್ ಇದೆ, ಸರ್ಕ್ಯುಲರ್ ಇನ್ಸ್ಟ್ರಕ್ಷನ್ಸ್ ಇದೆ, ಕರೆಕ್ಟ್ ಆಗಿದೆ. ಆದ್ರಿಂದ ಆ ಪ್ರಕಾರ ಅದು ಮಾಡಕ್ಕಾಗಲ್ಲ. ಆಮೇಲೆ ಕೋಆಪರೇಟಿವ್ ಸಾಲ ಇದೆ, ಅಲ್ಲಿ ಏನಂದ್ರೆ ಅವನು ಬ್ಯಾಂಕಿನ ಕಿರುಕುಳದಿಂದ ಸತ್ತಿದ್ದಾನೆ ಅನ್ನೋದು ಒಂದು ಪ್ರೂಫ್ ಆಗ್ತದೆ. ಯಾಕಂದ್ರೆ ಅವರು ನೋಟಿಸ್ ಕೊಟ್ಟಿರ್ಬೇಕು, ನೋಟಿಸ್ ಕೊಟ್ಟು ಸಾಲದೆ ಇರಬೇಕು, ಅವೆಲ್ಲ ದಾಖಲೆ ಇರಬೇಕು, ನೋಟಿಸ್ ಕೊಟ್ಟಿರೋ ದಾಖಲೆ ಬೇಕು, ಇದೆಲ್ಲ ಅವೆಲ್ಲ ಇರೋದೇ ಇಲ್ಲ. ಈ ಎಲ್ಲ ಇರೋದ್ರಿಂದ ಇಲ್ಲಿ ಆತ್ಮಹತ್ಯೆ ಅನ್ನೋ ಒಂದು ಸ್ಪಷ್ಟೀಕರಣ ಒಂದು ದಾಖಲೆಗಳ ಪ್ರಕಾರ ಇದು ಆತ್ಮಹತ್ಯೆನೆ, ಇನ್ ಪರಿಹಾರಕ್ಕೆ ಅರ್ಹನಾಗಿದ್ದಾನೆ ಅನ್ನೋ ಅದು ಸಾಬೀತುಪಡಿಸೋದ್ರಲ್ಲೇ ಒಂದಷ್ಟು ಸಾರು. ಶ್ರೀರಾಮಯ್ಯ ಸಾರ್ ಅವರು ಅವರ ಸರ್ಕಾರಿ ವೃತ್ತಿರಿದ್ದಾಗ ಅವ್ರ ಅನುಭವನ ಹೇಳಿದ್ರೆ ಎಷ್ಟು ಕ್ಲಿಷ್ಟಕರವಾಗಿದೆ ನೋಡಿ. ತಂದೆ ತಾಯಿ ಹೆಸರಲ್ಲಿ ಇರ್ತದೆ, ಅವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿರೋದಿಲ್ಲ, ಸಾಲ ಅಂತ ಏನು ಬೇರೆ ಯಾವ್ದೋ ಯಾರೋ ವೈಯಕ್ತಿಕವಾಗಿ ಪರ್ಸನಲ್ ಫೈನಾನ್ಸ್ ಅಂತ ತಗೊಂಡ್ಬಿಟ್ಟು ಇದು ಬಹಳ ಸಮಸ್ಯೆಗಳಿದೆ, ಟೆಕ್ನಿಕಲ್ ಸಮಸ್ಯೆಗಳು. ಆಮೇಲೆ ಎಲ್ಲೋ ಒಂದು ಸೆಲ್ಫ್ ಎಸ್ಟೀಮ್, ಲಿಂಗೇಗೌಡರು ಹೇಳಿದಂಗೆ ರೈತರ ಮಗನಿಗೆ ಅಥವಾ ರೈತರಿಗೆ ಎಣ್ಣೆ ಕೊಡಲ್ಲ ಆದ್ರೂ ಅದು ಏನಾಗಬೇಕು? ಇಲ್ಲಿ ಬಂದು ಕ್ಯಾಬ್ ಡ್ರೈವರ್ ಆದ್ರೆ ಎಣ್ಣೆ ಕೊಡ್ಬೋದೇನ? ಆತರ ಆಗಿದೆ. ಈಗ ಕ್ಯಾಬ್ ಡ್ರೈವರ್ ಆಗ್ತಾನೆ, ಆಟೋ ಡ್ರೈವರಿಂಗ್ ಮಾಡ್ತಾನೆ, ಬಾರ್ ಅಲ್ಲಿ ಕ್ಯಾಶಿಯರ್ ಆಗಿದ್ದೀನಿ ಅಂತಾನೆ, ಅಲ್ಲಿ ಸಪ್ಲೈಯರ್ ಆಗಿರ್ತೀನಿ, ಅಲ್ಲೋಗ್ಬಿಟ್ಟೆ ಏನೋ ಸ್ವಲ್ಪ ಎಣ್ಣೆ ಕೊಡ್ತಾರೆ. ಅವಾಗ ಏನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾನಂತೆ ಅವರು. ಇದು ಸಾಮಾಜಿಕ ಪಿಡುಗಾಗಿ ಕನ್ವರ್ಟ್ ಆಗ್ತಾ ಇದೆ. ಸಾಲ ದೊಡ್ಡ ದೊಡ್ಡವರೇ ಸಿಗಾಕತ್ತಾ ಇದಾರೆ ಅಂದ್ರೆ ಇದು ರೈತರ ಕತೆ ಏನು? ನಮ್ಮಲ್ಲಿ ಲಿಂಗೇಗೌಡರು ನಾವು ಒಂದೆರಡು ದಿವಸ ಮಾತಾಡ್ತಾ ಇದೀವಿ ಈ ವಿಷಯದ ಬಗ್ಗೆ. ಸಾಲ ಮನ್ನಾ ಅನ್ನೋದು ಒಂದು ಜ್ವಲಂತ ಸಮಸ್ಯೆ. ರೈತರಿಗೆ ಆತ್ಮವಿಶ್ವಾಸವನ್ನ ಹುಟ್ಟಿಸಲು ಏನೇನು ಮಾಡಬಹುದು? ಈ ಮಕ್ಕಳಿಗೆ ಎಲ್ಲಾರು ಮೆಕ್ಯಾಲೆ ಸಿಸ್ಟಮ್ ಅಲ್ಲಿ ಇವತ್ತು ಎಲ್ಲಾರು ಎಜುಕೇಟೆಡ್ಸ್ ಆಗ್ಬಿಟ್ಟ ಇದಾರೆ. ಎಲ್ರಿಗೂ ಇಂಗ್ಲಿಷ್ ಮೀಡಿಯಮೇ ಬೇಕು. ಮೇಡಮ್ ಮದನಪಲ್ಲಿ ಒಂದು ಪ್ರಾಜೆಕ್ಟ್ ಇದೆ, ನಾನು ಹೋಗಿದ್ದೆ, ಥ್ರೂಔಟ್ ಎಲ್ಲೋ ಬಸ್ಗಳು ಓಡಾಡ್ತಾರೆ ಹಳ್ಳಿಗಳೇ, ಮನೆನೇ ಇಲ್ಲ ಅಲ್ಲಿ. ಮೇನ್ ರೋಡ್ ಅಲ್ಲಿ ಮಾತ್ರ ಹಳ್ಳಿ ಇದೆ, ಎಲ್ಲೋ ಬಸ್ಗಳು ಓಡಾಡ್ತಾರೆ, ಯಾವುದು ಸ್ಕೂಲ್ ಬಸ್ಗಳು ಅಂದ್ರೆ ಎಲ್ಲರಿಗೂ ಇಂಗ್ಲಿಷ್ ಮೀಡಿಯಂ ಬೇಕು. ಇವತ್ತು ಎಲ್ಲೋ ನಾವು ನಮ್ಮತನವನ್ನು ಬಿಟ್ಕೊಡ್ತಾ ಇದೀವಾ?
ನಮ್ಮ ಭಾರತೀಯತೆ, ಭಾರತೀಯ ಮೌಲ್ಯ, ಕೃಷಿ, ಸಾವಯವ ಕೃಷಿ ಬಿಟ್ವಿ, ಗೋವು ಆಧಾರಿತ ಕೃಷಿ ಬಿಟ್ವಿ, ಸಾಂಪ್ರದಾಯಿಕ ತಳಿಗಳನ್ನ ಬಿಟ್ವಿ, ಎಲ್ಲವೂ ಕುಲಾಂತರಿ ತಳಿಗಳು ಬಂದು ಆಕ್ರಮಿಸ್ಕೊಂಡಿದ್ದಾವೆ. ಆಮೇಲೆ ಹಳ್ಳಿಯಲ್ಲಿ ಇವತ್ತು ಲಿಂಗೇಗೌಡರು ಮತ್ತು ರಾಮಯ್ಯ ಅವರು ಮತ್ತೆ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊತೀರ, ನನ್ನ ಪುಸ್ತಕದಲ್ಲಿ 0 to 0 ಬರ್ದಿದ್ದೀನಿ. ಸಿಟಿ ಒಳಗಡೆ ಹುಡುಗರು ಇವತ್ತು ಕಾರು ಬಾರಲ್ಲಿದ್ದಾರೆ, ಆದ್ರೆ ಹಳ್ಳಿಗಳಲ್ಲಿ ಇವತ್ತು ರಾಜಕೀಯ ದುರಭ್ಯಾಸ ಮತ್ತು ಇನ್ನು ಯಾವ್ಯಾವುದೋ ವ್ಯಸನಗಳಿಗೆ ಒಳಗಾಗಿದೆ ತುಂಬಾ ಜನ. ಇದನ್ನ ಅಕ್ಸೆಪ್ಟ್ ಮಾಡ್ತೀರಾ ಇಲ್ವಾ ನೀವು ಹುಡುಗರು? ಓಕೆ, ಸಿಟಿ ಹುಡುಗರು ಕಾರು ಬಾರ ಬಾರಗೋಗು ಕಾರು ನೋಡೋಣ ಅಷ್ಟೇ. ಅಲ್ಲಿ ಹಳ್ಳಿ ಪಾಪ ಅದನ್ನ ನೋಡ್ಬಿಡ್ತಾರಲ್ಲ, ಅವ್ರೇನ್ ಮಾಡ್ತಾರೆ, ಗುಂಪು ಕಟ್ಟಿರ್ತಾರೆ. ಒಬ್ಬ ರಾಜಕೀಯ ಯಾವ್ದೋ ಒಂದು ಎಲೆಕ್ಷನ್ ಬರ್ತಾನೆ ಇರ್ತದಲ್ಲ, 5 ವರ್ಷದಲ್ಲಿ ಜೈ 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 ಅನ್ಕೊಂಡು ಪೋಸ್ಟರ್ ರಾಜಕಾರಣ ನಡೀತಾ ಇದೆ. ಇದು ಒಂದು 50 ತಲೆಗಳಿರ್ತದೆ ನೋಡ್ಬೇಕು. ಅದ್ರ ಒಬ್ರು ಹೆಣ್ಮಕ್ಳು ತಲೆ ಒಬ್ರದ್ದು ಇರಲ್ಲ, ಯಾಕೋ ಗೊತ್ತಿಲ್ಲ. ಇವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಇವ್ ನೆಕ್ಸ್ಟ್ ಗ್ರಾಮ ಪಂಚಾಯತಿ ನಿಂತು ಬರ್ತಾರೆ. ಆಮೇಲೆ ಫುಲ್ಲು ಅಲ್ಲಿ ಬಾಳೂಟಗಳು ಕುಡುತ್ತ, ಇದು ಇದರಿಂದ ನಾನು 40-35 ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರ ನೋಡ್ತಾ ಇದ್ದೀನಿ. ನನ್ನ ಗೊತ್ತಿದೆ ಈ ವಿಷಯ. ಎಲ್ಲಾ ರೈತರು ಸಾವುಗಳಿಗೂ ನೋವುಗಳಿಗೂ ಎಲ್ಲೋ ನಾವು ಸಿಟಿ ನೋಡಿ ದೂರ ಬೆಟ್ಟ ಅಂತ ತಗೊಂಡು ನಾವು ಹಂಗೆ ಆಗ್ಬೇಕು ಅನ್ನೋ ಒಂದು ಬೇಕಾ? ಅಥವಾ ನಮ್ಮ ಒಂದು ಸಾಂಪ್ರದಾಯಿಕವಾಗಿ ಏನ್ ಕೃಷಿ ಇತ್ತು ಅದನ್ನೇ ಇಟ್ಕೊಂಡು ಕೃಷಿನ ಇವತ್ತು ನಾವು ಯಾಕೆ ಕಮರ್ಷಿಯಲ್ ಅಂತ ಅನ್ಕೋಬೇಕು? ಕಮರ್ಷಿಯಲ್ಲೇ ಅಲ್ಲ, ಸ್ಪಿರಿಚುವಲ್ ಮೀನಿಂಗ್ ಆಫ್ ಕೃಷಿ ಅನ್ನೋದು ಒಂದು ಧರ್ಮ. ನಮ್ಮ ನಾನು ಓದಿರೋ ಪ್ರಕಾರ ವ್ಯವಸಾಯ ಅನ್ನೋದು ಒಂದು ಜೀವನ ಶೈಲಿ, ವ್ಯವಸಾಯ ಅನ್ನೋದು ಒಂದು ಆಧ್ಯಾತ್ಮಿಕ ಧರ್ಮ. ಧರ್ಮ ಅಂತ ತಗೋಬೇಕೇ ಹೊರತು ಅದನ್ನ ಉತ್ಪಾದನೆ ಮಾಡಬೇಕು, ಸಂಪಾದನೆ. ಇಟ್ ಶುಡ್ ಬಿ ಕನ್ಸಿಡರ್ ಆಸ್ ಎ ನಾನ್ ಪ್ರಾಫಿಟ್ ಅಫೇರ್. ಯಾವುದು ಕೃಷಿ, ಫಾರ್ಮಿಂಗ್ ಶುಡ್ ನಾಟ್ ಬಿ ಟೇಕನ್ ಆಸ್ ಎನ್ ಇಂಡಸ್ಟ್ರಿ. ಏನ್ ಇಂಡಸ್ಟ್ರಿ ಅಂದ್ರೆ ಹಾಕು ಏನ್ ಬೇಕಾದ್ರೆ ಹಾಕು, ಪೆಸ್ಟಿಸೈಡ್ ನೋಡಿ ದಪ್ಪ ದಪ್ಪ ಮಾಡು ಮಾರು, ಅದನ್ನ ತಿಂದು ನಾವು ಬರುತ್ತೆ ಇಲ್ಲಿಂದ ಶುಷ್ಟಾವತಿ ಹೋಗುತ್ತೆ, ಬಿಡದಿ ಬೆಳೀತಾರೆ ವಾಪಸ್ ಇಲ್ಲಿಗೆ ಬರುತ್ತೆ. ಲೆಡ್ ಕಂಟೆಂಟ್ ಹೈಯೆಸ್ಟ್ ಇದೆ ಎಲ್ಲಾ ಸೊಪ್ಪುಗಳು ತರಕಾರಿಗಳು. ಇದಕ್ಕೇನು ಹೇಳ್ತೀರಾ? ಇದೆಲ್ಲ ಜ್ವಲಂತ ಸಮಸ್ಯೆಗಳಿದಾವೆ. ಹೀಗಾಗಿ ಉತ್ತರ ಹುಡುಕ್ತಾವಗಳ ಉತ್ತರಗಳು ಸಿಗಬಹುದು. ರೈತರ ಆತ್ಮವಿಶ್ವಾಸ ಹೆಚ್ಚಿಸಬೇಕು. ಅವರು ನಾನು ರೈತ ಅಂತ ಹೇಳ್ಕೊಳಕ್ ಇವತ್ತು ಒಬ್ರು ನಾನು ಹೋಗ್ತೀನಿ ಸ್ಕೂಲ್ಗೆ, ಧ್ಯಾನ ಗ್ರಾಮೀಣ ಅಂತ ಒಂದು ಪ್ರಾಜೆಕ್ಟ್ ಇದೆ ನಮ್ದು, 40 ಶಾಲೆಗಳು ಮಂಡ್ಯದಲ್ಲಿ ಧ್ಯಾನ ಹೇಳ್ಕೊಡೋದು ಮತ್ತೆ ಸ್ಟಡಿ ಸ್ಕಿಲ್ಸ್ ಹೇಳ್ಕೊಡೋದು. ನೀನ್ ಏನಾಗ್ಬೇಕಾ ಅಂದ್ರೆ ಏನಾಗ್ಬೇಕು ಯಾವ್ದು 40 ಜನರು ಒಬ್ರು ಕೂಡ ಹೇಳಲ್ಲ ನಾನು ರೈತ ಆಗ್ತೀನಿ. ಇದು ಎಲ್ಲಿಗೆ ಹೋಗಿ ತಿಳ್ಕೊಳುತ್ತೆ? ಹಾಗಾದ್ರೆ ಸಿಟಿ ಹಳ್ಳಿಗಳೆಲ್ಲ ಇವತ್ತೇನು, ಈಗಾಗಲೇ ಓಲ್ಡ್ ಏಜ್ ಹೋಮ್ಗಳು ಆಗೋಗ್ಬಿಟ್ಟಿದೆ, ಮಧ್ಯಾಹ್ನ ಹೊತ್ತು ಹೋದ್ರೆ ಯಾರು ಸಿಗಲ್ಲ ನಿಮಗೆ, ಅದ್ರ ಅರ್ಥ ಆಯ್ತಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ರೈತರಿಗೆ ಒಂದು ಶ್ರಮಿಕ ವರ್ಗಕ್ಕೆ ಕುವೆಂಪು ಅವರು ಒಂದು ಮಾತಾಡ್ತಾರೆ ಜಲಗಾರ, ಇದರಲ್ಲಿ ಅವ್ರು ಇನ್ನು ಕಸ ಗುಡಿಸೋನು ಇರ್ತಾನೆ ನೋಡೋಣ, ಅವನು ಹೇಳ್ತಾನೆ ಅವನು ಕಸ ಗುಡಿಸೋನು, ಅಲ್ಲಿ ನಿಜವಾದ ಶಿವಾನೇ ಬರ್ತಾನ ಬೇರೆ ಯಾವ್ದೋ ವೇಷದಲ್ಲಿ. ಏನಪ್ಪ ನೀನು ಒಳಗಡೆ ಬಿಡ್ತಾ ಇಲ್ವಲ್ಲ ಅಂದ್ರೆ, ಅಯ್ಯೋ ಅವರೆಲ್ಲ ಒಳಗಡೆ ಇರೋ ಶಿವನ್ ಇಟ್ಕೊಂಡವ್ರೆ, ನಾನು ಈ ಕಸದಲ್ಲಿ ಶಿವನ್ ನೋಡ್ತಾ ಇದ್ದೀನಿ. ಹೀಗಾಗಿ ಶ್ರಮಿಕ ವರ್ಗದವರಿಗೆ ನಾವು ದೊಡ್ಡ ಚಪ್ಪಾಳೆ ಹೊಡೆಯಲ್ಲ ನಿಜವಾದ. ಇವತ್ತು ಒಬ್ಬ ಕೊರಿಯರ್ ಬಾಯಿಗೆ ಥ್ಯಾಂಕ್ಸ್ ಹೇಳಲ್ಲ ನಾವು, ಯಾವ್ದೋ ದೊಡ್ಡ ನಿಮ್ ಕೊರಿಯರ್ ಬಾಯ್ ಏನು ಅವ್ನು ಕೊರಿಯರ್ ಬಾಯಿ, ಒಬ್ಬ ಪೋಸ್ಟ್ ಮ್ಯಾನ್ ಥ್ಯಾಂಕ್ಸ್ ಹೇಳಿದೀವ, ಒಬ್ಬ ಕಾರ್ಮಿಕನಿಗೆ ಥ್ಯಾಂಕ್ಸ್ ಹೇಳಿದೀವ, ಇಲ್ಲಿ ನಿಂತಿರ್ತಾನೆ ಯಾವ್ದು ನಮ್ಮ ನಾಯಂಡಳ್ಳಿ ಜಂಕ್ಷನ್ ಅಲ್ಲಿ ಅರ್ಧ ಗಂಟೆ ನಿಂತ್ಕೊಂಡ್ಬಿಡಿ ನಿಮ್ ಶ್ವಾಸಕೋಸ ಮುಗ್ದೋಗುತ್ತೆ. ಅಲ್ಲಿ ನಿಂತಿರ್ತಾನಲ್ಲ ಒಬ್ಬ ಪೊಲೀಸ್ ಪೇದೆ ದಿನ ಪೂರ್ತಿ, ಅವ್ನು ಒಂದಿನ ಹೋಗಿ ಯಾವ ತರ ಥ್ಯಾಂಕ್ಸ್ ಹೇಳಿದೀವಿ? ನಾವು ರೈತರಿಗೆ ಥ್ಯಾಂಕ್ಸ್ ಹೇಳಿಲ್ಲ, ಯೋಧರಿಗೆ ಥ್ಯಾಂಕ್ಸ್ ಹೇಳಿಲ್ಲ. ಒಬ್ಬ ಮನೆ ಮನೆ ಮನೆಗೆ ಬಂದು ಪೌರ ಕಾರ್ಮಿಕರು ಇರ್ತಾರೆ, ಅವ್ರು ಯಾವ ತರ ಹೋಗ್ಬಿಟ್ಟು ಥ್ಯಾಂಕ್ ಯು ಅಮ್ಮ ಅಂತ ಹೇಳಿದ್ವಿ ಅವ್ರಿಗೆ ಹೇಳಲ್ಲ. ಹಾಗೆ ರೈತರಿಗೂ ಕೂಡ ಥ್ಯಾಂಕ್ಲೆಸ್ ಜಾಬ್ಗಳು ಆಗೋಗ್ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಥ್ಯಾಂಕ್ಲೆಸ್ ಜಾಬ್ ಅಲ್ಲ, ರೈತ ನೀನ್ ಸಲ ಪಡೆಯ ನಾನು ಐ ಆಮ್ ಪ್ರೌಡ್ ಟು ಬಿ ಎ ಫಾರ್ಮರ್ ಅಂತ ಹೇಳೋದಕ್ಕೆ ಏನಾದ್ರು ಮಾಡಬಹುದು. ಖಂಡಿತ ಮಾಡಬಹುದು. ಹೇಗೆ ಅಂದ್ರೆ ಈಗ ನಾವೆಲ್ಲ ಮಾತಾಡ್ಕೊಂಡ್ವಲ್ಲ, ಮೊದಲನೇ ಹಂತದಲ್ಲಿ ಮಾತಾಡಿದಾಗ ರೈತರ ಹೆಸರಲ್ಲಿ ಬೇಕಾದಷ್ಟು ಜನ ಶ್ರೀಮಂತರು ಕೂಡ ಸಾಲ ತಗೊಳ್ತಾ ಇದಾರೆ, ಅದು ತಗೊಳ್ಳಿ. ಆದ್ರೆ ನೇರವಾಗಿ ಮಣ್ಣಿಗಿಳಿದು ಯಾವನು ಕೃಷಿ ಮಾಡ್ತಾ ಇದ್ದಾನೆ ಅವನು ನಿಜವಾದ ರೈತ. ಅವನ ಮಕ್ಕಳಿಗೆ
ಅಥವಾ ಅವನ ಕುಟುಂಬಕ್ಕೆ. ಶಿಕ್ಷಣ ಮತ್ತೆ ಆರೋಗ್ಯವನ್ನ ಎನ್ಶೂರ್ ಮಾಡಬೇಕು ಗವರ್ಮೆಂಟ್. ಇವತ್ತು ಸಮಸ್ಯೆ ಇರುವಂತದ್ದು ಎಲ್ಲಿ ಅಂದ್ರೆ, ನಾವು ಹಣವನ್ನ ಹೆಚ್ಚೆಚ್ಚು ಗುಡ್ಡೆ ಹಾಕೊಳ್ಬೇಕು ಅನ್ನೋದು ಎಲ್ಲಿ ಬರ್ತದೆ ಅಂದ್ರೆ ಅಸುರಕ್ಷತೆ ಕಾಡ್ತದೆ ನಮ್ಮನ್ನ, ಇನ್ಸೆಕ್ಯೂರಿಟಿ. ನಮ್ಮ ಅಪ್ಪನ ಯಾರಿಗೋ ಆಪರೇಷನ್ ಮಾಡಿಸ್ಬೇಕು ಅಂದ್ರೆ 5 ಲಕ್ಷ ಬೇಕಾಯ್ತದೆ, 10 ಲಕ್ಷ ಬೇಕಾಯ್ತದೆ ಇವತ್ತು ಆರೋಗ್ಯ ಕೊಡುವಾಗ. ಈ ಭಯ ಏನ್ ಮಾಡುತ್ತೆ, ನಾವು ಹೆಚ್ಚು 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 ಗುಡ್ಡೆ ಹಾಕೊಳ್ಬೇಕು ಅನ್ನೋದು ಬರ್ತದೆ. ರೈತನಿಗೂ ಅಷ್ಟೇ, ನನ್ನ ಮಕ್ಕಳು ನಾನು ಓದ್ತ ನಾನು ಕಷ್ಟಪಡ್ತಾ ಇದ್ದೀನಿ, ನನ್ನ ಮಗನ ಯಾಕೆ ಕಷ್ಟಪಡ್ಬೇಕು ಅನ್ನೋಂತ ನಿಲ್ವಿರೋದ್ರಿಂದ ಸರ್ಕಾರ ಮಾಡುವುದಾದ್ರೆ ಒಂದು ಕುಟುಂಬ ಇನ್ನೊಂದು ಕುಟುಂಬಕ್ಕೆ ಆಗುವಷ್ಟು ಬೆಳಕೊಡ್ತದೆ ಅಂತಂದ್ರೆ ಕನಿಷ್ಠ ಪಕ್ಷ ಅವನನ್ನ ಒಬ್ಬ ಬಿ ಗ್ರೇಡ್ ನೌಕರ, ಏನ್ ಸರ್ಕಾರ ಇವತ್ತು ಬಿ ದರ್ಜೆ ನೌಕರ ಅಂತ ಗುರುತಿಸುತ್ತೆ, ಕನಿಷ್ಠ ಪಕ್ಷ ಅಷ್ಟು ಅವನಿಗೆ ಆದಾಯವನ್ನು ಎನ್ಶೂರ್ ಮಾಡಬೇಕು. ಇಲ್ಲ ಅಂದ್ರೆ ಅವನ ಕುಟುಂಬಕ್ಕೆ ಆಗುವಷ್ಟು ಅವನು ಬೇರೆ ಇನ್ಯಾರ ಮೇಲೂ ಅವಲಂಬಿತನಾಗದೇ ತನಗೆ ಬೇಕಾದಷ್ಟನ್ನ ಬೆಳಕೊಳ್ತಿತ್ತಾ ಇದ್ದಾನೆ ಅಂತಂದ್ರೆ ಅವನು ಸರ್ಕಾರನ ಅಥವಾ ಈ ದೇಶದ ಮೇಲೆ ಏನು ಹೊರೆ ಆಗ್ಲಿಲ್ಲ, ಅವನು ತನ್ನ ಹೊರೆ ತಾನು ಹೊತ್ಕೊಂಡವನೆ, ಈ ಭೂಮಿ ಮೇಲೆ ಇದ್ದಾನೆ, ಅವನಿಂದ ತೊಂದರೆ ಇಲ್ಲ. ಹಾಗಾಗಿ ಅವನ ಮಕ್ಕಳುಗಳಿಗೆ, ಸಮಾಜದ ಹಿತದೃಷ್ಟಿಯಿಂದ ಅವನ ಮಕ್ಕಳು ಮತ್ತೆ ಅವನ ಕುಟುಂಬಕ್ಕೆ ಆರೋಗ್ಯ ಮತ್ತೆ ಶಿಕ್ಷಣವನ್ನ ಖಾತ್ರಿಪಡಿಸ್ಬೇಕು. ಒಂದು ಪೈಸಾ ಮುಲಾಜಿಲ್ಲ, ಒಂದು ಪೈಸಾನು ನಿನ್ನನ್ನು ಕೊಡ್ಬೇಕಾಗಿಲ್ಲ. ಯಾರು ನೇರವಾಗಿ ಭೂಮಿಗೆ ಇಳಿದು ಯಾವ ಕೃಷಿ ಮಾಡ್ತಾನೆ ಅವರಿಗೆ ಒದಗಿಸ್ಕೊಡ್ಬೇಕಾಗಿರುವಂಥದ್ದು. ಕನಿಷ್ಠ ಇನ್ನೊಂದು ಕುಟುಂಬಕ್ಕೆ ಬೆಳೆದುಕೊಡ್ತಾ ಇದ್ದೀನಿ, ತನ್ನ ಕುಟುಂಬಕ್ಕೆ ಆಗುವಷ್ಟು ತಾನು ಬೆಳ್ಕೊಂಡು ಮತ್ತು ಇನ್ನೊಂದು ಕುಟುಂಬಕ್ಕೆ, ಕನಿಷ್ಠ ಇನ್ನೊಂದು ಕುಟುಂಬಕ್ಕೆ ಬೆಳ್ಕೊಡುವಂತ ಅವನಿಗೆ ಏನು ಸರ್ಕಾರದ ಬೀದರ್ಜೆ ನೌಕರ ಇದ್ದಾನೆ ಆ ನೌಕರನ ಸ್ಥಾನಮಾನ ಅಥವಾ ಅವನಿಗೆ ಬೇಕಾಗಿರುವ ಅವನಿಗೆ ಸಿಗ್ತಾ ಇರುವಂತ ಸೌಲಭ್ಯ ಅವನಿಗೆ ಸಿಗ್ಬೇಕು. ಅಷ್ಟಾದ್ರೆ ಮಾತ್ರ ನಾವು ಏನ್ ಮಾತಾಡ್ತಾ ಇದೀವಿ, ರೈತ ದೇಶದ ಬೆನ್ನೆಲುಬು, ಅನ್ನದಾತ ಸುಖಿ ಭವ ಅನ್ನುವಂತ ಮಾತೆಲ್ಲ ಅದು ಆಗ ಅರ್ಥ ಬರ್ತದೆ, ಇದ್ರೆ ಕ್ಲೀಶ್ ಆಯ್ತದೆ. ಆಗ್ಬೇಕಾಗಿರುವಂತ ಕೆಲಸ ಇಷ್ಟು ಅಂತ ಅನ್ನೋದು ನನ್ನ ಒಂದು ನಿರ್ಣಯ. ರೈತರು ರೈತರ ಅಲ್ಲದವರು ಮಧ್ಯೆ ಒಂದು ಸೇತುವೆ ಆದ್ರೆ ತಿಳುವಳಿಕೆನೆ ಚಿಕಿತ್ಸೆ ಅಂತ ಅಂದ್ರೆ, ಎಷ್ಟೋ ಜನಕ್ಕೆ ಅಕ್ಕಿಯಲ್ಲಿ ಬರುತ್ತನ್ನು ಗೊತ್ತಿಲ್ಲ, ಗೋಧಿಯಲ್ಲಿ ಬರುತ್ತನ್ನು ಗೊತ್ತಿಲ್ಲ, ಸಾರ ಹೇಳಿದಂಗೆ ಮುಲಂಗಿ ಮರದಲ್ಲಿ ಬೆಳೆಯುತ್ತೋ ಕುಂಬಳಕಾಯಿ ಮರದಲ್ಲಿ ಬೆಳೆಯುತ್ತೋ ಗೊತ್ತಾಗ್ತಿಲ್ಲ. ಆತರ ನಾವು ತಿಳುವಳಿಕೆ ಕೊಡ್ಬೇಕು ಅಂದ್ರೆ ಎಲ್ಲಾ ರೀತಿಯಲ್ಲಿ ಎಲ್ಲಾ ಕಡೆ ಎಲ್ಲಾ ಕಾರ್ಯಕ್ರಮಗಳು ನಡೀತಾ ಇಲ್ಲ, ಹೆಚ್ಚು ತಿಳುವಳಿಕೆನೆ ನಡೀತಾ ಇಲ್ಲ. ಯಾಕಂದ್ರೆ ಅವ್ರ ಪರ ನಾವು ಅವ್ರ ವಿರೋಧ ಇವರು ಅವರು ಹೀಗೆ ನಡೀತಾ ಇಲ್ಲ. ಅತಿ ವಿದ್ಯಾವಂತರು ಅಂತ ಹೇಳ್ಕೊಂಡವ್ರಿಗೆ ಎಷ್ಟೋ ಜನ ಗೊತ್ತಾಗ್ತಿಲ್ಲ ಎಲ್ಲೆಲ್ಲಿ ಏನೇನಾಗ್ತಿದೆ ಅಂತ. ಅವ್ರಾಯ್ತು, ಅವ್ರ ಕೆಲಸ ಆಯ್ತು, ಅವ್ರ ಮನೆ ಆಯ್ತು, ಅವ್ರ ಫ್ಯಾಮಿಲಿ ಆಯ್ತು, ಆ ಕಾಂಪೌಂಡ್ ಹೊರಗಡೆನೆ ಇರ್ತಾರೆ. ಆದ್ರೆ ನಾವು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಹೇಳ್ತಿರ್ತೀವಿ ಕೃತಜ್ಞತಾ ಭಾವ ಇರ್ಬೇಕಂತ. ಫಸ್ಟ್ ತಂದೆ ತಾಯಿಗಳಿಗೆ ಕೃತಜ್ಞತಾ ಭಾವ ಇರ್ಬೇಕು, ಯಾಕಂದ್ರೆ ಅವರಿಬ್ರು ಇಲ್ಲ ಅಂದ್ರೆ ನಾವು ಭೂಮಿ ಬರಕ್ಕೆ ಆಗ್ತಿಲ್ಲ. ನೆಕ್ಸ್ಟ್ ಗುರುಗಳು ದೇವರು, ನಮ್ ತಪ್ಪು ಸರಿಗಳನ್ನ ತಿದ್ದಿ ನಮ್ಮನ್ನ ಮನುಷ್ಯರಾಗಿ ಮಾಡಿಲ್ಲ ಅಂದ್ರೆ ಅವ್ರಿಗೆ ನಾವು ಕೃತಜ್ಞತೆ ಕೊಟ್ಟಿಲ್ಲ ಅಂದ್ರೆ ನಾವು ಬದುಕಿರೋದೇ ಬೇಕಾಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಮತ್ತಿಂದ ರೈತರು ಸೈನಿಕರು ಇವ್ರಿಗೂ ನಾವು ತುಂಬಾ ಕೃತಜ್ಞರಾಗಿರ್ಬೇಕು. ಆತರ ನಾವು ಒಂದು ತಿಳುವಳಿಕೆ ಕೊಟ್ಕೊಂಡು ಬರ್ತಾ ಇದ್ರೆ ಅಂದ್ರೆ ರೈತರು ರೈತರ ಅಲ್ಲದವ್ರಿಗೆ ಮಧ್ಯೆ ನಾವು ಸೇತುವೆಯಾಗಿ ನಿಂತ್ಕೊಂಡು ತಿಳುವಳಿಕೆ ಕೊಟ್ರೆ ಇದಕ್ಕೆಲ್ಲ ಒಂದು ಏನಾದರೂ ಪರಿಹಾರ ಸಿಗ್ಬೋದು ಅಂತ ನನ್ನ ಆಸೆ. ಇದಕ್ಕೆ ನಾನು ಎರಡು ತಾಲೂಕುಗಳಲ್ಲಿ ಕೆಲಸ ಮಾಡ್ತಾ ಇರುವಾಗ ಶಿಕಾರಿಪುರದಲ್ಲಿ 2004 ಜೋಳ ವಿಪರೀತವಾಗಿ ಬಂದ್ಬಿಟ್ಟಿತ್ತು. ಎಲ್ಲಿ ನೋಡಿದ್ರು ಕೂಡ ಅವ್ರು ಬಹಳ ಮೇಂಟೈನ್ ಮಾಡಬಾರ್ದು. ಆಮೇಲೆ ಮುಳಬಾಗಲಿನಲ್ಲಿ ಟೊಮ್ಯಾಟೊ ವಿಪರೀತವಾಗಿ ಬಂದ್ಬಿಟ್ಟಿತ್ತು. ಈ ಎರಡು ಮುಳಬಾಗಲಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಬೆಂಬಲ ಬೆಲೆ ಮಾಡಿಬಿಟ್ಟು ಎಲ್ಲ ಒಂದ್ ಕಡೆ ಗುಡ್ಡ ಕಾಡಿಗೆ ಹಾಕ್ಬಿಟ್ಟು ಬಿಲ್ಡೋಸರ್ನಿಂದ ತುಳಸಿ ಇದೆಲ್ಲ ಮಾಡಿದ್ವಿ. ಆಮೇಲೆ ಪರಿಹಾರ ಆಯ್ತು. ಈ ಶಿಕಾರಿಪುರದಲ್ಲಿ ನನಗೆ ಬಹಳ ಸರ್ಕಾರ ಖರೀದಿ ಮಾಡಿ ಗೋಡನ್ ಹಾಕಿ ಅಂದ್ರೆ ಯಾರು ಏನು ಬೆಳೆದ್ರೆ ಎಲ್ಲರೂ ಒಂದನ್ನ ಕುರಿ ಇದು ಹಿಡಿದು ಮಾಡ್ತಾರೆ. ಅಂದ್ರೆ ಟೊಮ್ಯಾಟೋನೇ ಹಿಂಗೆ ಹಿಂಗೆ ನಾನು ಚಿಕ್ಕ ರೈತರಿಗೆಲ್ಲ ನನ್ಗೆ ಗೊತ್ತಿರೋರ್ಗೆ ಹೇಳ್ತೀನಿ, ಟೊಮ್ಯಾಟೋನ ಎಲ್ಲರೂ ಮಾಡಬೇಡಿ, ಸ್ಟೇಜ್ ಬೈ ಸ್ಟೇಜ್ ಎಲ್ಲ ಹಾಕ್ಬೇಡಿ. ಒಂದ್ಸಲಿ ಬೆಳೆ ನಿಂತವರು ಕೂಡ ಇನ್ನೊಂದ್ಸಲಿ ತೆಗೆದುಕೊಂಡು ಅವರೇಜ್ ಆಗಿ ನಿಮಗೆ ಜೀವನ ಮಾಡೋಕ್ಕೆ ಇದೆ. ಇಲ್ಲ, ಆ ಥರ ಮಾಡೋದಿಲ್ಲ. ಯಾರು ಏನು ಮಾಡಿದ್ರೆ ಮಾಡಿ ಮಾಡಿ ಓವರ್ ಈಗ ಮಾವಿನ ಹಣ್ಣು ಹಂಗೆ ಆಗ್ಬಿಟ್ಟು ಬೀದಿನಲ್ಲಿ ಇದೆ. ಆದ್ದರಿಂದ ಇದಕ್ಕೆ ಪರಿಹಾರ ಏನಂದ್ರೆ ಬ್ಯಾಲೆನ್ಸ್ ಆಗಿ ಒಬ್ಬರು ಈ ಬೆಳೆ ಬೆಳೆದ್ರೆ ಇನ್ನೊಬ್ರು ಈ ಬೆಳೆ ಬೆಳೆ ಆ ರೀತಿಯಾಗಿ ಅವರೇ ಪ್ಲಾನ್ ಮಾಡಿಕೊಂಡು ಪ್ರತಿಯೊಬ್ಬರು ಯಾರ್ಯಾರು ಏನು ಮಾಡಬೇಕಂದ್ರೆ ಈ ರೀತಿಯಾದಂಥ ಒಂದು ಸಮಸ್ಯೆಗಳು ಬರಲ್ಲ. ಆಮೇಲೆ ಸಾಲ ಮಾಡುವಂಥ ಪರಿಸ್ಥಿತಿ ಅವರಿಗೆ ಬರಲ್ಲ. ಬ್ಯಾಲೆನ್ಸ್ ಆಗಿ ವ್ಯವಸಾಯವನ್ನು ಮಾಡುವಂಥ ಟೆಕ್ನಿಕಲ್ ಅವ್ರು ಉಪಯೋಗಿಸ್ಕೊಂಡು ಮಾಡಿದ್ರೆ ಸಣ್ಣಾಗಿ ವೈಜ್ಞಾನಿಕವಾಗಿ ಯಾರು ಮಾಡಿದ್ರೆ ಅಫಿಷಿಯಲ್ಗಿಂತ ಚೆನ್ನಾಗಿ ಜೀವನ ಮಾಡ್ಬೋದು ರೈತರು. ಆ ರೀತಿಯಾಗಿ
ಪ್ಲಾನ್ ಮಾಡಿಕೊಂಡು ರೈತರು ತಮ್ಮ ವ್ಯವಸಾಯವನ್ನು ಮುಂದುವರಿಸಿದ್ದಾರೆ, ಸಾಲದ ಬಾಧೆಯಿಂದ ಹೊರಬರಬಹುದು ಅಂತ ನನ್ನ ಅನಿಸಿಕೆ. ನನ್ನ ಜೊತೆ 73 ಇಯರ್ ಓಲ್ಡ್ ಯಂಗ್ ಮ್ಯಾನ್ ಯು ಬಿ ಗ್ಯಾನ್ ಟು ವೆನ್ ಎರಡನೇ ಬಾಧ್ಯತೆ ಲೋನ್ ವೇವರಿ ರೈತ ಸಾಲ ಮನ್ನಾ ಮತ್ತು ರೈತರ ಒಂದು ವಿಷಯದಲ್ಲಿ ತಮ್ಮ ಅನಿಸಿಕೆ. ಇವತ್ತು ಇವತ್ತಿನ ದಿವಸದ ಪರಿಸ್ಥಿತಿ ಹೇಳಬೇಕು ಅಂತಂದ್ರೆ ನಿಜವಾಗ್ಲೂ ರೈತರ ಬಡವರು ಮಾಡಿರೋದೇ ಸರ್ಕಾರ. ಸರ್ಕಾರ ಅಂದ್ರೆ ನಮ್ದು ಪ್ರಜಾಪ್ರಭುತ್ವ. ದಿ ಗೌರ್ಮೆಂಟ್ ಇಟ್ಸ್ ಪೀಸ್ ಆಫ್ ಪ್ರಾಪರ್ಟಿ ಆಫ್ ದಿ ಪಬ್ಲಿಕ್. ಇವತ್ತು ನಿಸ ರೈತ ಪಾಪ ಎಷ್ಟೋ ರೈತರೆಲ್ಲ ಪ್ರತಿಯೊಬ್ಬರು ಎಷ್ಟೋ ಪ್ರೀತಿ ವಿಶ್ವಾಸ ನಂಬಿಕೆ ನಮಗೆಲ್ಲ ಇವರೆಲ್ಲ ಕಾಪಾಡ್ತಾ ಅಂತ ಈ ಎಲೆಕ್ಷನ್ ಅಲ್ಲಿ ಪ್ರತಿಯೊಬ್ಬರನ್ನು ಚುನಾಯಿಸಿ ಮಾಡಿ ಕಳಿಸ್ತಾರೆ. ಏನಾಗಿದೆ ಇವತ್ತು ನಿಸ ನಿಜವಾಗ ಹೇಳ್ಬೇಕಂತ ಒಂದು ತುಂಬಿ ಹಾಲಿಗೆ ಒಂಚೂರು ಹುಡಿ ಇದ್ಬಿಟ್ರೆ ಹಾಲೆಲ್ಲ ಹೇಗೆ ಹುಡ್ದೋಗುತ್ತೋ ಹಾಗೆ ಇವತ್ತು ನಿಸ ಶ್ರಮ ಪಟ್ಟು ಕಷ್ಟಪಡ್ತಾ ಇರ್ತಕ್ಕಂಥವ್ರು ನಮ್ಮ ದೇಶದಲ್ಲಿ ಒಂದು ರೈತ. ಎರಡು ಈ ದುಷ್ಟರು ದುರ್ಮಾರ್ಗರು ನಮ್ಮನ್ನೆಲ್ಲ ಕಾಪಾಡೋಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿ ಕೂತ್ಕೊಂಡಿರೋರು ಜವಾನ್ ಜೈ ಕಿಶನ್ ಜವಾನ್ ಜೈ ಕಿ ಜೈ ಜವಾನ್. ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಇವತ್ತು ದಿವಸ 70% ಆಫ್ ಪೀಪಲ್ ಆಕ್ಚುಲಿ ಹೇಳಬೇಕು ಅಂತ ನಾನು ಚಿಕ್ಕವರಾಗಿದ್ದಾಗ ನೋಡ್ತಾ ಇದ್ದೆ ಹಳ್ಳಿ ಜೀವನ ಅಂದ್ರೆ ನಮ್ಗೆ ಬಹಳ ಆಸೆ. ಅವತ್ತು ದಿವಸ ಹಳ್ಳಿ ಜೀವನ ಅಂತಂದ್ರೆ ಮುದ್ದ ಜನರು ಪಾಪ ಅವ್ರಿಗೆ ಒಬ್ರು ಮೋಸ ಮಾಡೋದು ಒಬ್ಬರು ತಲೆ ಒಳ ಸಂಪಾದನೆ ಮಾಡೋದು ಈ ದುಡ್ಡು ಕಾಸು ಆಸೆ ಹಾಕಿ ಏನಿಲ್ಲ. ಏನಿದ್ದು ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ದುಡಿಯೋದು ಯಾರಾದ್ರೂ ಇಲ್ಲ ಅಂತಂದ್ರೆ ಅವ್ರು ಕೊಡೋದು ಈ ತರ ಒಂದು ದಾನ ಧರ್ಮ ಮಾಡ್ತಕ್ಕಂಥ ಸದ್ಬುದ್ಧಿ ಆ ಕಮ್ಯುನಿಟಿ ಯಾರ್ಯಾರು ಆ ಥರ ಇತ್ತು. ನಾವೆಲ್ಲ ನೋಡ್ತಾ ಇದ್ದೆ ಎಲ್ಲ ಮಾಂಕ ಬಿಡ್ತಾ ಇರ್ತಾರೆ ಅಂದ್ರೆ ಎಷ್ಟು ಚೆನ್ನಾಗಿದೆ ನಾವು ತೊಗೊಂಡು ತಿನ್ಬೇಕು ಅಂತ ಹೋದ್ರೆ ಏ ತಗೋಬೇಡ ಅಂತ ಯಾರು ಹೇಳ್ತಾ ಇಲ್ಲ. ಸ್ವಾಮಿ ಇನ್ನೊಂದಷ್ಟು ತಗೊಂಡು ತಿನ್ನಿ ಅನ್ನೋ ಆ ಗಾಳ ಗಿಡ ಆಗ್ದವಾಗ ಅಲ್ಲಿ ನೋಡಿ ಬೆಲ್ಲಾಗಿಲ್ಲ ಅಂದ್ರೆ ಎಷ್ಟು ಬೇಕಂತ ತಿನ್ನಿ ಬೆಳೆದ್ರೆ. ಈಗ ಆ ಥರ ಅಲ್ಲ, ಈಗೆಲ್ಲ ದುಡ್ಡು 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 ಅಂತ ಈ ಜನಗಳು ಸಾಯ್ತಾ ಇದಾರೆ ಯಾಕೆ ಗೊತ್ತಿಲ್ಲ. ವೈಲ್ ಕಮಿಂಗ್ ವಿ ಆರ್ ನಾಟ್ ಕ್ಯಾರಿಂಗ್ ಎನಿಥಿಂಗ್ ವಿ ಆರ್ ಗೋಯಿಂಗ್ ವೈಲ್ ಗೋಯಿಂಗ್ ವಿ ಆರ್ ನಾಟ್ ಗೋಯಿಂಗ್ ಕ್ಯಾರಿ. ಬಟ್ ಇನ್ ಬಿಟ್ವೀನ್ ಮಾತ್ರ ನಾವು ಈ ಥರ ಆಗ್ತಾ ಇತ್ತು. ಇದಕ್ಕೆಲ್ಲ ಕಾರಣ ಗಟ್ಟಿಗೆ ನೋಡಿ ಪಾಪ ಅವ್ರನ್ನ ಕಷ್ಟಪಟ್ಟು ದುಡ್ದು ಕಣ್ಣಲ್ಲಿ ನೀರು ಹಾಕೊಂಡು ವರ್ಷ ಎಲ್ಲ ದುಡಿತಾರೆ. ಅದು ಮಳೆ ಬಂದ್ರೆ ಬೆಲೆ ಆಯ್ತು ಈ ಥರ ಇದುವೇ ಇಲ್ಲ. ಬಟ್ ನಮ್ಗೆ ಆ ಥರ ಅಲ್ಲ, ತಿಂಗಳಾಯ್ತು ಅಂದ್ರೆ ಕೆಲಸ ಮಾಡಲಿ ಮಾಡ್ದವ್ರಿಗೆ ಸಂಬಳ ಬರ್ತಾ ಇತ್ತು, ಈಗ ಸಾಯೋರು ನಮಗೆ ಪೆನ್ಷನ್ ಬರ್ತಾ ಇದೆ. ಈ ನಿಜ ಹೇಳ್ಬೇಕು ಅಂತಂದ್ರೆ ನಾಚಿಕೆ ಪಡ್ಬೇಕಾಗಿರೋರು ಇವತ್ತು ಮಿಸ್ ಈ ಸಿಟಿಲಿ ಇರ್ತಕ್ಕಂಥವ್ರು. ಒಂದು ನಮ್ಮ ದೇಶ ಹಾಳು ಮಾಡ್ತಾ ಇರೋದು ಇಬ್ಬರೇ, ನಂಬರ್ 1 IAS ಅಧಿಕಾರಿಗಳು, ನಂಬರ್ 2 ರಾಜಕಾರಣಿಗಳು. ಇವರಿಪ್ಪಿಂದಲೇ ನಮ್ಮ ದೇಶ ಹಾಳಾಗುತ್ತಾರೆ. ಅಡ್ಮಿನಿಸ್ಟ್ರೇಷನ್ ಕರೆಕ್ಟ್ ಆಗಿತ್ತು ಅಂತಂದ್ರೆ ಈ ಬರ್ತಾರೆ ಆರಾಮಾಗಿ ಇದು ಮಾಡ್ಬೋದು. ತಂದೆ ಹೇಳ್ತಾ ಇದ್ರು ಚರ್ಚಿಲ್ ಅಂತ ಒಬ್ಬ ಪ್ರೈಮ್ ಮಿನಿಸ್ಟರ್ ಇದ್ದ, ಅವ್ರು ಹೇಳಿದಂತೆ ಇವ್ರಿಗೆ ಯಾಕೆ ನೀವು ಸ್ವಾತಂತ್ರ್ಯ ಕೊಡ್ತೀರಾ, ಅದರ ಅನ್ಫಿಟ್ ಫಾರ್ ಡೆಮಾಕ್ರಸಿ. ಒಂದು ವೇಳೆ ನೀವು ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟರು ಕೊಡೋದು ನಿಜವಾದ ಸ್ವಾತಂತ್ರ್ಯ ಸಿಗಬೇಕು ಅಂತಂದ್ರೆ ಮಿನಿಮಮ್ 1 ಸೆಂಚುರಿ ಆಗಬೇಕು ಅಂತ. ಇನ್ನು 1 ಸೆಂಚುರಿ ಆಗಿಲ್ಲ. ಇವತ್ತು ದಿವಸ ನಮ್ಮ ದೇಶ ಹಾಲು ಮಾಡ್ತಾ ಇರೋದು ನಮ್ಮವರೇ, ನಮ್ಮ ನಾವೇ ಹಾಲು ಮಾಡ್ತಾ ಇದ್ದೀವಿ. ಅದಕ್ಕೆ ಬ್ರಿಟಿಷರು ಬಂದು ನಮ್ಮ ವ್ಯಕ್ತಿಯನ್ನ ನೋಡಿಕೊಂಡು ರಾಜಭಾರ ಮಾಡೋದ. ಅದಕ್ಕೆ ಮನುಷ್ಯನಿಗೆ ಇಷ್ಟೇ ನಿಗದಿ ಆದಂತ ಪ್ರಮಾಣವಾಗಿರ್ತಕ್ಕಂಥ ಹಾಲು ಹಾಕಾಸು ಇರಬೇಕು. ಅದಕ್ಕೆ ಮೇಲ್ಪಟ್ಟು ಇರಬಾರ್ದು ಅಂತ ಸರ್ಕಾರ ಒಂದು ಆದೇಶ ತರಬೇಕು. ಅಡ್ಮಿನಿಸ್ಟ್ರೇಷನ್ ಬಿಗಿ ಇರಬೇಕು. ಒಬ್ಬರಿಗೆ ನೋಡಿ ನಾನು ನಿಮ್ಗೆ ಬೆರಳು ತೋರಿಸ್ತೀನಿ, ಈ 3 ಬೆಳೆ ನಂಗೆ ನೋಡ್ತಾ ಇರ್ತೆ, ನಾನು ನಿಮ್ಗೆ ಪರ್ಫೆಕ್ಟ್ ಆದ ನೋಡಿರ್ತೆ, ನಾನು ಕರೆಕ್ಟ್ ಆಗಿ ಇದ್ರಲ್ಲಿ ನನಗೆ ತೋರಿಸ್ಬಿಡ್ತೀನಿ. ಸೊ ಇವತ್ತು ದಿವಸ ಐಷಾರಾಮಿ ಕಾರ್ಯಗಳು ಮಾಡಿಕೊಂಡು ಒಬ್ಬ ಅಧಿಕಾರಿ ನಾನು ಹೇಳ್ತಾರೆ, ಈಗ ಒಬ್ಬ ಅಧಿಕಾರಿಗೆ ಒಂದು ದಿನಕ್ಕೆ 1,000 ರೂಪಾಯಿ ಪೆಟ್ರೋಲ್ ಖರ್ಚಾಗ್ತಾರೆ ಒಂದು ದಿವಸಕ್ಕೆ. ತಿಂಗಳಿಗೆ ಎಷ್ಟಾಯ್ತು? 30,000. ವರ್ಷಕ್ಕೆ ಎಷ್ಟಾಯ್ತು? 3,60,000. ಆ ಥರ 1,00,000 ವಾಹನಗಳು ನಿಗಮಗಳು ಮಂಡಳಿಗಳು ಕಾರ್ಪೊರೇಷನ್ಗಳು ಬೋರ್ಡ್ಗಳು ಎಲ್ಲ ಇಲಾಖೆಗಳು ಸೇರಿ ಒಬ್ಬೊಬ್ಬ ಅಧಿಕಾರಿ ಒಬ್ಬ ಸೆಕ್ರೆಟರಿ ಆಗ್ಬಿಟ್ಟ ಅಥವಾ ಒಬ್ಬ ಡೆಪ್ಯೂಟಿ ಸೆಕ್ರೆಟರಿ ಆದ ಏನಾದ್ರು ಒಬ್ಬೊಬ್ಬ ಅಧಿಕಾರಿ 2-3 ಗಾಡಿ ಉಪಯೋಗಿಸ್ತಾರೆ, ಒಬ್ಬೊಬ್ಬ ಮಿನಿಸ್ಟರ್ 3-4 ಗಾಡಿ ಉಪಯೋಗಿಸ್ತಾರೆ. ಏನಿಲ್ಲ ಅಪ್ರೂವ್ ಪ್ರಾಪರ್ಟಿ ಇಲ್ಲ ಏನಿವಣ್ಣ ಇದು ನ್ಯೂಸೆನ್ಸ್ ಹೇಳಕ್ಕೆ ಕೇಳಕ್ಕೆ ನಾಶಕ ಆಗುತ್ತೆ. ಫಸ್ಟು ನನಗೆ ಕೇಳಿದ್ರೆ ಅಡ್ಮಿನಿಸ್ಟ್ರೇಷನ್ ಬಿಗಿ ಮಾಡಬೇಕು ಅಂತಂದ್ರೆ ಮನೆ ಕುಮಾರಸ್ವಾಮಿ ಕೂಡ ಹೇಳಿದ್ರು ಇದೇ ಮಾತು ಮಾತಾಡಿದ್ದೀನಿ. ಮೊದಲು ಬಿಫೋರ್ 10:30 ದಿ ಗೌರ್ಮೆಂಟ್ ವೆಹಿಕಲ್ಸ್ ಶುಡ್ ನಾಟ್ ಫ್ಲೈ ಆನ್ ದ ರೋಡ್. ಅವಾಗ ಏನಾಗಿತ್ತು ನಿಮಗೆ 1,500 ಕೋಟಿ ರೂಪಾಯಿ ಅಪ್ರಾಕ್ಸಿಮೇಟ್ ಆಗಿ ನಿಮಗೆ ಸರ್ಕಾರ ಗೊತ್ತಾಗ ಸರ್ಕಾರಿ ಗಾಡಿಗಳಿದ್ದರು ಸರ್ಕಾರಿ ಕೆಲಸಕ್ಕೆ ಮಾತ್ರ ಮಾಡಿ 24 ಅವರ್ಸ್ ವರ್ಕು. ಏನಾದ್ರು ಇತ್ತು ಎಲ್ಲ ನ್ಯೂಸೆನ್ಸ್ ಆಯ್ತು ಏನಾದ್ರು ಆಯ್ತು ಅದೇ ತದಕ್ಕೆಲ್ಲ ಉಪಯೋಗಿಸಿ ಬೇಡ ಅಂತಲ್ಲ. ಅಧಿಕಾರಿಗಳು ಮನೆಗೆ ಪಿಕಪ್ ಮಾಡೋದಕ್ಕೆ ಡ್ರಾಪ್ ಇತ್ತು ಹೇಳಿದ್ರು ಸಾಹೇಬ್ ಕೆ ಎಸ್ ಆಫೀಸರ್ ಅಂತ ಕೇಳಿ ಅವರು ದೇರ್ ಇಸ್ ನೋ ಪ್ರೈವಸಿ ಟು ಎನಿ ಆಫೀಸರ್, ದೇ ಶುಡ್ ಕಮ್ ಟು ದ ಆಫೀಸ್ ಅಟ್ ದರ್ ಓನ್ ಕಾಸ್ಟ್ ಲೈಕ್ ಅದರ್ ಎಂಪ್ಲಾಯೀಸ್ ಇರೋದು. ಕೇಳಿ ಪ್ರೈವಸಿ ಇದೆಯಾ ಸರ್ ಇದೆಯಾ, ಮನೆಗೆ ಪಿಕಪ್ ಮಾಡಬೇಕು ಡ್ರಾಪ್ ಮಾಡಬೇಕು ಅಂತ ಇಲ್ಲ.
ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಿ ಡ್ರೈವರ್ಸ್ ಫೆಡರೇಷನ್, ಐ ಆಮ್ ಟೆಲಿಂಗ್ ಯು ಐ ನೋ ದಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ನಾನು 64-68 ಐ ವಾಸ್ ದ ಬಾರ್ ಅಸೋಸಿಯೇಷನ್ ಡಿಸ್ಟ್ರಿಕ್ ಸಿಟಿ ಮಿನಿಸ್ಟರ್ ಹೈಕೋರ್ಟ್ ಮೇಯರ್ ಅಷ್ಟೇ ಬೆಲೆ ವರ್ಕ್ ಮಾಡಿದ್ದೀನಿ. ಐ ನೋ ದಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ಏನಪ್ಪ ಅಂತಂದ್ರೆ ಎಲ್ಲ ದುರುಪಯೋಗ, ಎಲ್ಲ ಮೋಸ. ಅದು ಏನ್ ಮಾಡಬೇಕು, ಕಷ್ಟ ಪಡ್ತಾ ಇರ್ತಕ್ಕಂತ ಪಾಪ ಜೀವಿ ಅವ್ರ ರಕ್ತ ಹೀರ್ಕೊಂಡು ಇವತ್ತು ದಿವಸ ನಾವೆಲ್ಲ ಜೀವನ ಮಾಡ್ಕೊಂಡು ಈ ಸೀಟಲ್ಲಿ ಈ ತರ ಮೆಳಿತಾ ಇದೀವಿ, ಈ ಲೈಟ್ ಮುಂದೆ, ಈ ಫ್ಯಾನ್ ಮುಂದೆ ನಾನು ಟೂ ವೀಲರ್ ಇಟ್ಕೊಂಡು ಎಲ್ಲ ಓಡಾಡ್ತಾ ಇದೀವಿ. ನಾಚಿಕೆ ಪಡ್ಬೇಕು. ಮಾನವೀಯತೆ ಅಂತಕ್ಕಂಥದ್ದು ಇವತ್ತು ದಿವಸ ಎಜುಕೇಟರ್ಸ್ ಎಲ್ಲ ಇಲ್ಲ, ಮಾನವೀಯತೆ ಇರಬೇಕು. ಆ ಮಾನವೀಯತೆ ಇಲ್ಲದೆ ಏನ್ ಪ್ರಯೋಜನ? ಪರೋಪಕಾರ ಇದಂ ಶರೀರಂ ಅಂತ ಯಾರೇ ಆಗ್ಬಿಡ್ಲಿ, ನನ್ನ ಕಾಲದಲ್ಲಿ ಏನು ಯು ಬಿಲೀವ್ ಇಟ್ ಕರ್ನಾಟಕ. ನಾನು ನಿಖರಕ್ಕೆ ಹೋಗ್ತಾ ನಾವು ಜೋಡಿದಾರ ಒಂದು ಕಾಲದಲ್ಲಿ ಎಲ್ಲ ಹಾಳಾಗೋಯ್ತು. ಅಟ್ ದಿ ಟೈಮ್ ಆಫ್ ಮೈ 2 ಇಯರ್ಸ್ ಚೇಂಜ್ ಮಾಡಿ ಫಾದರ್ ಇಸ್ ಫೈನ್ ಇವತ್ತಿ ನಮ್ಮ ಫಾದರ್ ಹಾಳಬಾರ್ದು ಅಂತ ನಮ್ಮ ತಂದೆ ಬಂದು ನಿಜಕ್ಕೆ ಹೋಗಿಲ್ಲ. ನನಗೆ ಕಷ್ಟಪಟ್ಟು ದುಡಿಬೇಕು ಇದು ಮಾಡಬೇಕು. ಹಕ್ಕಿಲಿ ನೋಡಿ ಪಾಪ ಜೀವಗಳು, ಅವ್ರು ಹಕ್ಕಿ ಹೋಗುತ್ತೆ ಕಾಪಾಡುತ್ತೆ, ಅವ್ರಿಗೆ ರೆಕ್ಕೆ ಬಿಟ್ಟು ಬಿಟ್ಬಿಡುತ್ತೆ. ಆಗಿರ್ಬೇಕು ನಾನು ನಮ್ಮ ತಾತದ ಆಸ್ತಿ, ನಮ್ಮ ಅಪ್ಪನ ಆಸ್ತಿ, ನಾನು ಎಲ್ಲ ಒಂಥರ ಆನ್ಸೆಸ್ ಪ್ರಾಪರ್ಟಿ. ಆಮೇಲೆ ರಾಷ್ಟ್ರೀಯ ಅಷ್ಟೇ ಫ್ಯಾಮಿಲಿ ಪ್ರಾಪರ್ಟಿ, ಅಪ್ಪ ಅಮ್ಮ ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ಲ ಮಾಡಬೇಕು, ಇವೆಲ್ಲ ಹೋಗ್ಬೇಕು. ಒಂದು ಫ್ಯಾಮಿಲಿ ಯಾವ್ದಾದ್ರು ಒಬ್ಬ ಲೀಡರ್ ಆಗ್ತಾದ್ರೆ ಫರ್ದರ್ ಇನ್ ಫ್ಯಾಮಿಲಿ ಯಾರು ಲೀಡರ್ಶಿಪ್ ಕೊಡಬಾರ್ದು. ಈ ತರ ಎಲ್ಲ ಮಾಡ್ಬೇಕು. ಎರಡನೇದು ಈ ಎಲೆಕ್ಷನ್ ಟೈಮ್ನಲ್ಲೂ ಅಷ್ಟೇ ದುರುಪಯೋಗ ಮಾಡ್ತಾರೆ ದುಡ್ಡು. ಯಾರ್ದು ಇವ್ರಿಗೆ 2,000 ಕೊಡೋದು, ನನಗೆ ಹಾಕ್ಬೇಕು ಒಂದು ಅಂತ ಪ್ರಾಮ ಮುಗಿಸ್ಕೊಡೋದು, ಇನ್ನೊಬ್ಬ ಕೊಡೋದು 500 ರೂಪಾಯಿ ಕೊಡೋದು, ಸೀರೆ ಕೊಡೋದು. ಸಿ ಇದೆಲ್ಲ ಚೀಟ್ ಮಾಡ್ತಾ ಇದ್ರೆ ಜನರು ಚೀಟ್ ಮಾಡ್ತಾರೆ. ದಿಸ್ ಪೀಪಲ್ ಆರ್ ಚೀಟಿಂಗ್ ಟು ದ ಪಬ್ಲಿಕ್. ಇವ್ರ ಜೊತೆ ಕೊಡೋನು ತಗೊಳ್ಳೋ ಇಬ್ಬರು ಒತ್ತು ಒಳಗೊಳಗಾಗಬೇಕು. ಆಮೇಲೆ ನೋಡಿ ಭಯ ಬರುತ್ತೆ. ಅಟ್ ದಿ ಟೈಮ್ ಆಫ್ ಎಮರ್ಜೆನ್ಸಿ ಪೀರಿಯಡ್ ಬಿಲೀವ್ ಇಟ್ ಅನ್ನಾಕ ಸಿಟಿ ಮಾರ್ಕೆಟ್ ಇಂದ ನಾನು ಮೈಸೂರು ಬ್ಯಾಂಕ್ ನಡ್ಕೊಂಡು ಹೋಗ್ತಾ ಇದ್ದೆ. ಐ ಸಾ ಫ್ರಮ್ ಮೈ ಓನ್ ಐಸ್ ಅದು ಟಿವಿಗಳಂತೆ ಸಹಾಯ ಟಿವಿ ಇಲ್ಲ ಅವಾಗ, ರೇಡಿಯೋಗಳು ಆಮೇಲೆ ಟೇಪ್ ರೆಕಾರ್ಡ್ಗಳು ಅದು ಯಾವ್ದು ಗ್ರಾಮ ಫೋನು ಅವೆಲ್ಲ ಇತ್ತು, ಅದೆಲ್ಲ ರೋಡಲ್ಲಿ ಬಿದ್ದಿತ್ತು. ನಾನು ಕಣ್ಣಿಂದ ನೋಡ್ತೀನಿ ಯಾರು ಹುಟ್ಟಾರ ಇಲ್ಲ ಅಲ್ಲಿ. ಜಸ್ಟ್ ಕೇರ್ ಭಯ ಹುಟ್ಟಿದ್ರೆ ಯಾರು ಇಟ್ಕೊತಾರೆ ಏನು ಅಂತ. ಆ ಒಂದು ಭಯ ಅನ್ನೋದು ಇವತ್ತು ದಿವಸ ಜನಗಳು ಹುಟ್ಟಿಸ್ಬೇಕು. ಆ ಭಯದಿಂದ ಇವತ್ತು ದಿವಸ ಅಡ್ಮಿನಿಸ್ಟ್ರೇಷನ್ ಬಿಗಿರ್ಬೇಕು. ಇವತ್ತು ನೋಡಿ ಎಲ್ಲ ಕಡೆ ಪಂಚಾಯತಿ ಮಾಡ್ಬೇಕಾದ್ರೆ ನಮ್ಮ ತಂದೆಯವರು ಪಟ್ಟಣರಾಗಿದ್ರು, ಪೊಲೀಸರು ಇಂಟ್ರಾಕ್ಟ್ ಆಗಿಲ್ಲ ಊರೊಳಗೆ. ಆ ಪಂಚಾಯತಿಯವರು ಗೌಡರು ಅವರು ವ್ಯವಸ್ಥೆ ಏನ್ ಹೇಳ್ತಾರೆ ಅಲ್ಲೇ ಎಷ್ಟು ಧರ್ಮ ಆಗಿದ್ರು ವೃತ್ತ. ಅವರು ಒಬ್ಬರಿಗೆ ಹೋಗಿ ಮರಡು ಸಿಗಿದ್ರು ಸಾಧು ಇದು ಹೊಟ್ಟೆಪ್ಪ ಏನಿಲ್ಲ. ಅಲ್ಲೆಲ್ಲ ಒಂದ್ ಕಡೆ ದೀಪ ಇಟ್ಕೊಂಡು ಇದ್ರೆ ಸಾಕಪ್ಪ ನೀನು, ನೀ ಕುಟುಂಬ ಆರಾಮಾಗಿರೋ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ರಿ. ಬಾಡಿಗೆ ಅಂತ ಹೇಳೋದು ಗೊತ್ತಿಲ್ಲ ನನಗೆ, ಟಪ್ಪ ಇದೆ ಇನ್ನೊಂದು ಬಾಡಿಗೆ ಅಂತ ಹೇಳೋದು ಗೊತ್ತಿಲ್ಲ ನಮ್ಗೆ, ಇಲ್ಲೆಲ್ಲ ಬಂದ್ಮೇಲೆ ಗೊತ್ತಾಗಿದೆ. ಸೊ ಈಗೆಲ್ಲ ಇದೆಲ್ಲ ನೋಡ್ತಾ ಇದ್ದೆ ನಿಜವಾಗ್ಲು. ಈ ಪಟ್ಟಣ ಜೀವನ ಅಲ್ಲ, ನಾವೆಲ್ಲ ಚೀಟರ್ಸ್. ವಿ ಆರ್ ಚೀಟಿಂಗ್ ಟು ದ ಫಾರ್ಮರ್ಸ್ ಅಂಡ್ ಆಲ್ಸೋ ಪೂರ್ ಪೀಪಲ್. ಈ ಬಟ್ಟೆ ಮಕ್ಕಳು ಇವರಿದಲ್ಲ ರಾಜಕಾರಣಿಗಳು ಇವರೆಲ್ಲಾನು ಮನ್ನ ಬಡವ್ರಲ್ಲ ಉದ್ದಾರ ಮಾಡ್ತೀವಿ, ಏನು ರೈತರಲ್ಲ ಉದ್ದಾರ ಮಾಡ್ತೀವಿ ಅಂತ ಬಿಟ್ಟು ಅವರು ಮಣ್ಣು ತಿನ್ಕೊಂಡ್ಬಂದು ಇಲ್ಲಿ ರಾಜಭಾರ ಮಾಡ್ತಾರೆ. ಮಾನವ ಮರ್ಯಾದೆ ಇದ್ರೆ ಅವ್ರಿಗೆ ದೇ ಶುಡ್ ನಾಟ್ ಯೂಸ್ ದ ಗೌರ್ಮೆಂಟ್ ವೆಹಿಕಲ್ಸ್. ಒಬ್ಬೊಬ್ಬ ಮಿನಿಸ್ಟರ್ 3-4 ಗಾಡಿ, ಒಬ್ಬೊಬ್ಬ IAS ಆಫೀಸರ್ 3-4 ಗಾಡಿ, ಯಾವಾಗ IAS ಆಫೀಸರ್ ಎಲ್ಲ ಇರ್ತಾರೆ ಇಲ್ಲಿ ಬಂದು ದುರುಪಯೋಗ ಮಾಡ್ತಾರೆ. ನಾರ್ತ್ ಇಂಡಿಯನ್ ಕಡೆ ಇರ್ತಾರೆ. ಸಿ ನಾವೇನೆ ಅಮಾಯಕರು ಪಾಪ, ಯಾರು ಮುಗ್ಧ ಜನರು ನಮ್ಮ ರೈತರು ಗೊತ್ತಿಲ್ಲ ಪಾಪ ಅವ್ರಿಗೆ ಏನು ಗೊತ್ತಿಲ್ಲ ಅಂದ್ರೆ ಮೋಸ ವಂಚನೆ ದಗ ಆಸೆ ದುರಾಸೆ ಏನು ಗೊತ್ತಿಲ್ಲ ಪಾಪ. ಅಂತ ಅವ್ರನ್ನ ನಾವು ವಂಚನೆ ಮಾಡ್ಬಿಟ್ಟು ಅವ್ರ ಹೆಸರು ಇವತ್ತು ಸೇರ್ತೀವಿ ಸರ್ ಜೀವನ ಮಾಡ್ತಾರೆ. ನಮ್ಮ ಭಾರತ ದೇಶದಲ್ಲಿ ಈ ತರ ಅನ್ಯಾಯ ನಡೀತಾರೆ ಕಾರಣ ಏನಂತಂದ್ರೆ ನಾನು ಗಂಡಾಘೋಷವಾಗಿ ಹೇಳ್ತೀನಿ, ಇಬ್ರೆ ಈ ಇಬ್ಬರನ್ನ ಬಲಿ ಹಾಕಿದ್ರೆ ನಮ್ಮ ದೇಶ ರಕ್ಷಣೆ ಆಗುತ್ತೆ. ಇಷ್ಟೊತ್ತು ಎಲ್ಲ ಅನುಭವಿಗಳು ಮಾತಾಡಿದ್ರು. ಈಗ ನಮ್ಮೊಂದಿಗೆ ಒಬ್ಬ ಯುವ ಪ್ರತಿಭೆ ಅಥವಾ ಯುವ ಮುಖಂಡ ಅಂತ ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಪ್ರಶಾಂತ್ ಅವ್ರಿಗೆ ವೆಲ್ಕಮ್ ಮಾಡ್ತಾ ಇದ್ದೀನಿ. ಅವರು ಮೂಲತಃ ಸಾಫ್ಟ್ವೇರ್ ಇಂಜಿನಿಯರ್, ಅಮೆರಿಕಾದಲ್ಲೂ ಇದ್ರು, ಈಗ PhD ಮಾಡ್ತಾ ಇದ್ದಾರೆ. BBMP 2015 ನಾನೇ ಅವ್ರಿಗೆ BFARM ಕೊಟ್ಟು ಕೊಡುಗೆಯಲ್ಲಿ ನಿಂತಿದ್ರು, ಒಳ್ಳೆ ಅನುಭವ ಸಿಕ್ಕಿದೆ. ಅವರು ಸೂಪರ್ ಲೀಡರ್ಸ್, ಅವ್ರದ ಗ್ರ್ಯಾಂಡ್ ದೊಡ್ಡ ಚಪ್ಪಾಳೆ ಸೂಪರ್ ಲೀಡರ್ಸ್. ಅಭ್ಯರ್ಥಿಗಳನ್ನ ಇಂಟರ್ವ್ಯೂ ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ ತುಂಬ ಒಳ್ಳೆ ಕಂತ. ಅದೇ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಚಾನಲ್ ಆಗಿ ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ ಪ್ರಶಾಂತ್ಗೆ. ನಿಮ್ಮ ಒಂದು ಕನ್ಕ್ಲೂಡಿಂಗ್ ರಿಮಾರ್ಕ್? ಎಲ್ಲರಿಗಿಂತ ಮುಖ್ಯವಾಗಿ ಅವ್ರು ಅಭ್ಯರ್ಥಿಗಳ ಟೆಸ್ಟ್ ಮಾಡಕ್ ಬದಲು ಮೀಟರ್ ಇದೆಯಾ ಅಂತ ಕೇಳ್ತಾರೆ. ದಟ್ ಈಸ್ ಇಂಪಾರ್ಟೆಂಟ್. ಮೀಟರ್ ಇದೆಯಾ ಪ್ರಶಾಂತ್ ಅವರಿಗೆ ವೆಲ್ಕಮ್. ಈಗ ಇಲ್ಲಿ ಚರ್ಚೆ ನಡೀತಾ ಇದ್ರು ರೈತರು ಸಾಲ ಮನ್ನಾ ಮಾಡ್ಬೇಕಾ ಮಾಡಬಾರ್ದ ಅಂತ. ಇದು ಒಂದು ಚೈನೀಸ್ ಒಂದು ಪ್ರಾಬ್ಲಮ್ ಇದೆ,
ಅದೇನಂತ ಹೇಳಿದ್ರೆ, ಒಂದು ವ್ಯಕ್ತಿಗೆ ಮೀನನ್ನು ಕೊಡಬೇಡ, ಮೀನ್ ಹಿಡಿಯೋದನ್ನು ಕಲ್ಸಿ ಅಂತ. ಈಗ ಏನಾಗ್ತದೆ, ಸಾಲ ಮನ್ನಾ ಮಾಡಿದ್ರೆ ನೆಕ್ಸ್ಟ್ ಸತಿ ಮತ್ತೆ ಅದೇ ತರ ಆಗಿದೆ, ಈಗ ಎರಡು ಮೂರು ಸತಿ ಬಾರಿ ಆಗಿದೆ. ಈಗ ನನ್ನ ಅನಿಸಿಕೆ ಏನು ಅಂದ್ರೆ, ಪ್ರತಿಯೊಬ್ಬರು ಸಾಲ ಮನ್ನಾ ಮಾಡಕ್ ಹೋಗ್ಬೇಡಿ. ಅವ್ನು ಎಲ್ಲಾರ್ಗು ಒಂದೊಂದು ಲಕ್ಷ ಕೊಟ್ಟು ಟೈಮ್ ಕೊಡಿ ತೀರಿಸೋದಕ್ಕೆ, ಮತ್ತೆ ಆ ಬೆಳೆನ ಹೇಗೆ ಬೆಳ್ಬಿಟ್ಟು ತೀರಿಸ್ಬೇಕು ಅಂತ ಅದು ಯಾವ ಸರ್ಕಾರ ಬರ್ತದೆ ಅದು ಮಾಡಿ ತೋರಿಸ್ತೀನಿ. ಈಗ ಸಾಲ ಮನ್ನಾ ಮಾಡೋದು ಅವ್ರ ಸ್ವಂತ ದುಡ್ಡು ಏನಿಲ್ಲ, ಸೊ ಅವ್ರಿಗೆ ಒಂದು ಟ್ರೈನಿಂಗ್ ಕೊಡ್ಬೇಕು. ಆಮೇಲೆ ಮತ್ತೆ ಈಗ ರೈತರು ಇದಾರೆ, ಅವ್ರಿಗೆ ನಾವು ಈಗ ಎಜುಕೇಶನ್ ಕೂಡ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಈಗ ಸ್ಕೂಲಲ್ಲಿ ಓದ್ತಾ ಇದಾರೆ, ಸೈನ್ಸ್ ಓದ್ತಾರೆ, ಸೋಷಲ್ ಓದ್ತಾರೆ, ಅಗ್ರಿಕಲ್ಚರ್ ಅನ್ನೋದು ಇಲ್ಲವೇ ಇಲ್ಲ. ಈಗ ಫೈನಲಿ ಅವ್ರು ಬೇಕಾಗಿರೋದು ಅದೇ. ಸೊ ಎಜುಕೇಶನ್ ಸಿಸ್ಟಮು ಇದಾಗಬೇಕಾಗತ್ತೆ, ಮತ್ತೆ ಮಾರ್ಕೆಟಿಂಗ್ ಕೂಡ ಇದಾಗಬೇಕಾಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಒಂದು ಒಗ್ಗಟ್ಟು ಬೇಕಾಗತ್ತೆ ರೈತರ ಮುಖಂಡರಲ್ಲಿ, ಒಂದು ಒಟ್ಟಾಗಿ ಏನಾದ್ರು ಮಾಡೋದಕ್ಕೆ, ಆ್ಯಂಡ್ ಈವನ್ ಹೊಸ ಹೊಸ ಟೆಕ್ನಾಲಜಿ ಕೂಡ ಯೂಸ್ ಮಾಡಬೇಕು ಅಂತ. ಆಮೇಲೆ ಈಗ ನಾನೇನು ಹೇಳಿದೆ, ಸಾಲ ಮನ್ನಾ ಸರ್ಕಾರದಿಂದ ಬೇಡ. ಈಗ ಯಾರ್ಯಾರು ಚುನಾಯಿತರು ಇದ್ದಾರೆ ಅವ್ರು ನಿಮ್ಮನ್ನ ಹೊಣೆಗಾರಿಕೆ ತಗೊಂಡಿದ್ದಾರೆ ನಿಮ್ಮ ಕ್ಷೇತ್ರಕ್ಕೆ, ಅವ್ರದ್ದು ಏನೇನು ಆಸ್ತಿ ಇದೆ ಅವ್ರ ಹತ್ರ ಇಸ್ಕೊಂಡು ನೀವು ಸಾಲ ಮನ್ನಾ ಮಾಡ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಕ್ರಾಂತಿಕಾರಿ ಐಡಿಯಾ ಕೊಟ್ಟಿದ್ದಾರೆ. ನಿಜವಾಗಿ ಎಲ್ಲ ರಾಜಕಾರಣಿಗಳು ಇದನ್ನ ಕೇಳಿಸ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದೀನಿ. ಅವರವ್ರು ಎಸ್ಎಸ್ಸಿ ಇನ್ವೆಸ್ಟ್ಮೆಂಟ್ ವಿಟನ್ನು ತಗೊಂಡಿದ್ದಾರೆ, ಅದರಲ್ಲೇ ಸ್ವಲ್ಪ ವಾಪಸ್ ಕೊಟ್ರೆ ಪುಣ್ಯ ಜಾಸ್ತಿ ಆಗುತ್ತೆ, ಅವ್ರ ಮಕ್ಕಳಿಗೂ ಮಕ್ಕಳಿಗೂ ಒಳ್ಳೇದಾಗುತ್ತೆ. ಓಕೆ ಸ್ನೇಹಿತರೆ, ಇಷ್ಟೊತ್ತು ನಾವು ಬನ್ನಿ ರೈತರ ಸಾಲ ಮನ್ನಾ ಇವತ್ತು ಆಗ್ಬಿಟ್ರೆ ನಾಳೆ ಸಾಲು ಆಗಲ್ಲ. ಅದು ಅದೊಂದು ಜ್ವಲಂತ ಸಮಸ್ಯೆ. ಮನೋಭಾವಗಳು ಬದಲಾಗಬೇಕು, ಮನೋಭಾವಗಳು ಬದಲಾಗದೆ ಏನು ಮಾಡಕ್ಕೆ ಸ್ನೇಹಿತರೆ. ಸಾಲ ತಗೊಳ್ಬೇಕಾದ್ರೆ, ಸಾಲ ಕೊಡ್ಬೇಕಾದ್ರೆ ಸುಮ್ ಸುಮ್ನೆ ಸಾಲ ಕೊಡಲ್ಲ. ರೈತರು ಹೋದ್ಕೊಳ್ಳೆ ನಂಗೆ ಸಾಲ ಬೇಕು ಕೊಡು ಅಂತ ಕೂಡ ಸಾಲ ಕೊಡಲ್ಲ. ನಿನ್ನ ಹತ್ರ ಎಷ್ಟು ಆಸ್ತಿ ಇದೆ, ಏನಕ್ಕೆ ಸಾಲ ಬೇಕು, ನಿನ್ನ ಆಸ್ತಿ ದಾಖಲೆಗಳೇನು, ಎಲ್ಲವನ್ನು ತಗೊಂಡೇ ಅವ್ರು ಸಾಲ ಕೊಡೋದು. ಒಂದು ದಾಖಲೆ ಇಲ್ಲದೆ ಕೂಡ ಸಾಲ ಕೊಡಲ್ಲ. ಸಾಲ ರೈತ ತೀರೋದಾಗ ಸಾಹೇಬ್ರು ಹೇಳಿದಾಗೆ ಅವನ ಹೆಸರಲ್ಲಿ ಆಸ್ತಿನೇ ಇರಲ್ಲ. ಆಗ ಆದ್ರೆ ಅವನ ಸಾಲ ಸರ್ಕಾರದಿಂದ ಅಥವಾ ಯಾವುದೇ ಬ್ಯಾಂಕ್ ಇಂದ ಅವನ್ ಸಾಲ ಮಾಡಿರಲ್ಲ. ಅವನ್ ಸಾಲ ಮಾಡ್ಬೇಕಂತಂದ್ರೆ ತನ್ನಲ್ಲಿರುವಂತ ಎಲ್ಲ ಆಸ್ತಿ ಪತ್ರಗಳನ್ನು ಅಡವಿಟ್ಟು ಅವನ್ ಸಾಲ ಮಾಡಿರ್ತಾನೆ. ಅವನಿಗೆ 24 ಗಂಟೆಗಳಲ್ಲಿ ಅವನಿಗೆ ಸಾಲಕ್ಕೆ ಮರುಪಾವತಿ ಸರ್ಕಾರ ಮಾಡಬಹುದು. ಯಾಕೆಂದ್ರೆ ಎಲ್ಲ ದಾಖಲೆ ತಗೊಂಡೇ ಸಾಲ ಕೊಟ್ಟಿರ್ತಾರೆ. ಅವನು ಯಾವುದೇ ರೀತಿಯ ಸಾಲ ಅದ ಕಡಿತಗಳಿಲ್ಲ ಅಂತ ಹೇಳಿ ಅದನ್ನ ರಿಜೆಕ್ಟ್ ಮಾಡಕ್ ಆಗದೇ ಇಲ್ಲ. ಅವನು ಎಲ್ಲಿ ಎಡುತ್ತಾನೆ ಅಂದ್ರೆ ಊರವ್ರ ಹತ್ರ ಉಳ್ಳವ್ರ ಹತ್ರ ಬಡ್ಡಿಗಾಗಿ ತಗೊಳ್ತಾನಲ್ಲ, ಅಲ್ಲಿ ಬಾಯಿಯ ನಂಬಿಕೆಯ ಮೇಲೆ ಅಥವಾ ಅವನ ಸ್ವಂತ ನಂಬಿಕೆಯ ಮೇಲೆ ಅಥವಾ ಅವನು ವ್ಯವಸಾಯ ಮಾಡ್ತಿರುವಂತಹ ಆಸ್ತಿನ ಯಾವುದೇ ಪತ್ರಗಳಿಲ್ಲದೆ ಆ ಆಸ್ತಿನ ಹಡ ಇಟ್ಕೊಂಡು ಅವನು ಸಾಲ ಕೊಟ್ಟಿರ್ತಾನೆ. ಆ ಸಾಲ ಅವನ ಬಡ್ಡಿವರೆ ಜಾಸ್ತಿ ಆಗತ್ತೆ. ಸರ್ಕಾರದ ಸಾಲಕ್ಕಿಂತ 10 ಪಟ್ಟು 15 ಪಟ್ಟು ಬಡ್ಡಿ ಜಾಸ್ತಿ ಇರುತ್ತೆ. ಅದನ್ನ ತೀರ್ಸಕ್ಕಾಗಲ್ಲ. ಬೆಳೆ ನಷ್ಟ ಆದಾಗ ಅಥವಾ ಮಳೆ ಇಲ್ಲದೇ ಇದ್ದಾಗ ಬರಗಾಲ ಬಂದಾಗ ಆ ಸಾಲ ತೀರ್ಸಕ್ಕಾಗಲ್ಲ. ಪ್ರತಿ ತಿಂಗಳು ಬಡ್ಡಿ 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 ಹೇಳ್ಕೊಂಡು ಹೇಳ್ಕೊಂಡು ಮೂಲ ದನಕ್ಕಿಂತ ಬಡ್ಡಿಯೇ ಜಾಸ್ತಿಯಾಗಿ ಅವನು ಆತ್ಮಹತ್ಯೆಗೆ ಶರಣಾಗ್ತಾನೆ. ಅಂತ ಸಾಲಗಳನ್ನ ತೀರ್ಸಬೇಕಾದ್ರೆ ಸರ್ಕಾರದಿಂದ ಸಾಲ ಮನ್ನಾ ಮಾಡಕ್ಕಾಗಲ್ಲ. ಅವನೇನಿದ್ರು ಕೂಡ ಅವನೇ ಸ್ವಂತ ಇದರಲ್ಲಿ ಮಾಡ್ಕೊಬೇಕು, ಇಲ್ಲ ಬೇರೆ ರೀತಿಯಲ್ಲಿ ದಾಖಲೆಗಳನ್ನ ಕೊಟ್ಟು ಅವನ ಸಾಲವನ್ನ ಮರುಪಾವತಿ ಮಾಡಬೇಕಾಗತ್ತೆ. ಸರ್ಕಾರದ ಸಾಲ ಬ್ಯಾಂಕಿನ ಸಾಲ ತಗೊಳ್ಬೇಕಾದಾಗ ಮೂಲ ಪತ್ರಗಳು ಇದ್ದೇ ಇರುತ್ತೆ. ಸರ್ಕಾರ ಮನಸ್ಸು ಮಾಡಿದ್ರೆ 24 ಗಂಟೆಯಲ್ಲಿ ಅವನ ಸಾಲ ತೀರಿಸಬಹುದು. ಇಷ್ಟೊತ್ತು ಸಾಲ ರೈತರ ಸಾಲ ಮನ್ನಾ ಮತ್ತು ಲೋನ್ ಬ್ಯಾಂಕ್ ಲೋನ್ ಲೇವರ್ ಇದು ಒಂದಿನಕ್ಕೆ ಆಗಲ್ಲ. ಇದು ಚರ್ಚೆ ರೈತ ಮುಖಂಡರುಗಳು ಕೇಳಬೇಕು. ಮುರಳಿ ಚಂದ್ರಶೇಖರ್ ಅವ್ರಿಗೆ, ನಮ್ಮ ಶಾಂತ ಕುಮಾರ್ ಅವ್ರಿಗೆ, ಮತ್ತೆ ಗಂಗಾಧರ್ ಸಾರ್ಗೆ, ಇನ್ನು ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅದೆಲ್ಲ ಕೂತ್ಕೊಂಡು ಇನ್ನು ಇದ್ರ ಮೇಲೆ ಚರ್ಚೆಗಳಾಗಬೇಕು ದೊಡ್ಡ ಪ್ರಮಾಣದಲ್ಲಿ. ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳ್ತಾ ಎಲ್ಲೋ ಒಂದು ರೈತರ ಆತ್ಮವಿಶ್ವಾಸ ಹೆಚ್ಚಿಸುವ ಕೆಲಸ ಮಾಡೋದ್ರಲ್ಲಿ ನಾವು ಟೈಮ್ ಸ್ವಲ್ಪ ಸ್ಪೆಂಡ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಒಬ್ಬ
ಡ್ರೈವರ್ ಒಬ್ಬ ಕ್ಯಾಶಿಯರ್ ಬಾ ಕ್ಯಾಶಿಯರ್ಗಿಂತ ಕಡಿಮೆ ಬೆಲೆ ಇದೆ ಅಂದ್ರೆ ಏನಿಲ್ಲ, ಅವಮಾನ ಅಲ್ವಾ? ಇದು ಗ್ರೇಟ್ ಪರ್ಸನ್. ನಾವು ಅಂದ್ರೆ ಓನ್ಲಿ ಏನು ಡೈಲಾಗ್ ಬಾಸಿನೇ ಇದೀವಿ ಇಲ್ಲ. ಏಯ್ ಜವಾ, ಏ ರೈತ ಮತ್ತು ಯೋಧ ಎರಡು ಕಣ್ಣುಗಳಿದ್ದ ಹಾಗೆ ಬೆನ್ನುಗಳಿಗೂ ಇದ್ದ ಹಾಗೆ ಇದೆಲ್ಲ ಡೈಲಾಗ್ ಅಲ್ಲೇ ಉಳ್ಕೊಂಡಿದ್ದಾರೆ. ರೈಸ್ ಟು ದ ಅಕೇಶನ್. ರೈತರಿಗೆ ಜೈವಾಗ್ಲಿ, ಯೋಧರಿಗೆ ಜೈವಾಗ್ಲಿ. ಓಕೆ, ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ.